शांति ओम शांति ओम शांति ओम। महाज्योति को याद करो हे योगी बड़े प्यार से, महाज्योति को याद करो हे योगी बड़े प्यार से। बन के फरिश्ता उड़ चलो, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े प्यार से, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े प्यार से। ज्योति की वो दुनिया है न्यारी, शांति वहां की लगती है प्यारी, शांति वहां की लगती है प्यारी। ज्योति की वो दुनिया है न्यारी, शांति वहां की लगती है प्यारी, शांति वहां की लगती है प्यारी। बुला रहा है पिता तुम्हारा, हो हो बुला रहा है पिता तुम्हारा, अपनी मीठी पुकार से, अपनी मीठी पुकार से। महाज्योति को याद करो हे योगी बड़े प्यार से, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े प्यार से। उपराम इस तन से मुक्त हो जा सारे बंधन से, मुक्त हो जा सारे बंधन से। हो उपराम इस तन से मुक्त हो जा सारे बंधन से, मुक्त हो जा सारे बंधन से। आवाज की दुनिया से चल, हो हो इस आवाज की दुनिया से चल, सज के दिव्य श्रृंगार से, सज के दिव्य श्रृंगार से। महाज्योति को याद करो हे योगी बड़े प्यार से, बन के फरिश्ता उड़ चलो, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी।
प्यार से माँ ज्योति को याद करो हे योगी बड़े प्यार से। ओम शांति। शिवा बाबा याद है, मुरली दिनांक 15/8/2023। मीठे बच्चे, बाप का बिंदी स्वरूप है, उसे यथार्थ पहचान कर याद करो, यही समझदारी है। शिव तंदे मक्कळिगे हेळ्तारे, मधुर मक्कळे, तंदे बिंदु स्वरूपरागिद्दारे, ಅವರನ್ನ ಯಥಾರ್ಥ ಅರಿತುಕೊಂಡು ನೆನಪು ಮಾಡಬೇಕು, ಇದೇ ತಿಳುವಳಿಕೆ ಆಗಿದೆ. ಪ್ರಶ್ನೆ, ಬೇಹದ್ ಕಿ ದೃಷ್ಟಿ ಸೆ ಸ್ವಪ್ನ ಕಾ ಅರ್ಥ ಕ್ಯಾ ಹೇ? ಇಸ್ ಸಂಸಾರ ಕೋ ಸ್ವಪ್ನವತ್ ಸಂಸಾರ ಕ್ಯೂ ಕಹಾ ಗಯಾ ಹೇ? ಬೇಹದ್ದಿನ ದೃಷ್ಟಿಯಿಂದ ಸ್ವಪ್ನ, ಇದರ ಅರ್ಥ ಏನಾಗಿದೆ? ಈ ಜಗತ್ತನ್ನು ಸ್ವಪ್ನವತ್ತ ಸಂಸಾರ ಎಂದು ಏಕೆ ಕರೆಯಲಾಗುವುದು? ಉತ್ತರ, ಸ್ವಪ್ನ ಅರ್ಥಾತ್ ಜೋ ಬಾತ್ ಬೀತ್ ಗಯಿ, ತುಮ್ ಅಭಿ ಜಾನ್ತೆ ಹೋ ಯಹ ಸಾರಾ ಸಂಸಾರ ಅಭಿ ಸ್ವಪ್ನವತ್ ಹೇ, अर्थात सत्युग से लेकर कलयुग अंत तक सब कुछ बीत चुका है। तुम्हें अभी सेकंड में इस स्वप्नवत संसार की स्मृति आ गई। तुम सृष्टि के आदि मध्य अंत्य मूलवतन सूक्ष्मतन स्थूलवतन को जानकर मास्टर भगवान बन गए हो। उत्तर दल बाबरूर हेळ्तारे, ಸ್ವಪ್ನ ಅಂದರೆ ಯಾವ ಮಾತು ಕಳೆದು ಹೋಗಿದೆಯೋ. ನಾವೀಗ ತಿಳಿದುಕೊಂಡಿದ್ದೇವೆ, ಈ ಸಂಪೂರ್ಣ ಸಂಸಾರವೇ ಜಗತ್ತೇ ಈಗ ಸ್ವಪ್ನವತ್ತ ಆಗಿದೆ. ಅಂದರೆ ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೂ ಏನೆಲ್ಲವೂ ಕಳೆದು ಹೋಗಿದೆ. ನಮಗೀಗ ಸೆಕೆಂಡ್ನಲ್ಲಿ ಈ ಸ್ವಪ್ನವತ್ತ ಸಂಸಾರದ ಸ್ಮೃತಿ ಬಂದಿದೆ. ಅಂದರೆ ನಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಮೂಲವತನ ಸೂಕ್ಷ್ಮತನ ಸ್ಥೂಲವತನವನ್ನು ತಿಳಿದುಕೊಂಡು ಮಾಸ್ಟರ್ ಭಗವಾನ್ ಆಗಿದ್ದೇವೆ. ಗೀತ್ ಕೌನ್ ಆಯಾ ಮೇರೆ ಮನ್ ಕೆ ದ್ವಾರೆ, ನನ್ನ ಮನದ ಬಾಗಿಲಿಗೆ ಬಂದವರು ಯಾರು? ಓಂ ಶಾಂತಿ. ಶಿವ ಬಾಬಾ ಅಪನೆ ಮೀಠೆ ಮೀಠೆ ಬಚ್ಚೋ ಸಿಕಿಲದೆ ಸಾಲಿಗ್ರಾಮಕ್ಕೂ ಬೈಟ ಸಮಜಾತೆ ಹೇ. ಸಾಲಿಗ್ರಾಮ ಹೀ ಶಿವ ಬಾಬಾಕ್ಕೆ ಬಚ್ಚೆ ಟಹರೇನಾ? ಬಚ್ಚೆ ಜಾನ್ತೆ ಹೇ ಕಿ ಹಮಕೋ ವಹ ಪಡಾತೆ ಹೇ, ಜಿನ್ಕೋ ರಿಂಚಕ್ ಭಿ ಕೋಯಿ ಜಾನ್ತೆ ನಹೀ ಹೇ. ಶಿವ ತಂದೆ ತನ್ನ ಮಧುರಾತಿ ಮಧುರ ಮಕ್ಕಳಿಗೆ, ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಸಾಲಿಗ್ರಾಮಗಳಿಗೆ ಕುಳಿತು ತಿಳಿಸ್ತಾ ಇದ್ದಾರೆ. ಸಾಲಿಗ್ರಾಮಗಳೇ ಶಿವ ಬಾಬಾರವರ ಮಕ್ಕಳಾಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ನಮಗೆ ತಂದೆ ಓದಿಸುತ್ತಾ ಇರುವರು. ಈ ತಂದೆಯನ್ನ ಯಾರೂ ಸಹಿತ ಸ್ವಲ್ಪನೂ ತಿಳಿದೇ ಇಲ್ಲ. ಶಿವಕ್ಕೆ ಮಂದಿರ ಮೇ ಜಾತೆ ಹೇ, परंतु वहां तो इतना बड़ा शिवलिंग देखते हैं, यह थोड़े ही समझते हैं कि हमारा बाबा बिंदी है. जो बच्चे शिव बाबा को इतना बड़ा समझ याद करते हैं, वह करते होंगे, वह भी भोले हैं, क्योंकि वह भी रॉन्ग है. बाबरवर हेळ्तारे, शिवन आलय के होगतारे, शिवालय के, अल्ली दोड्ड दोड्ड लिंगवन्न इट्टिरतारे, नोड्तारे, नोडिदवरिगे ಇದು ನಮ್ಮ ತಂದೆ ಬಿಂದು ಸ್ವರೂಪರ ನೆನಪು ಅನ್ನೋದು ಯಾರಿಗೂ ಗೊತ್ತೇ ಆಗಲ್ಲ. ಯಾವ ಮಕ್ಕಳು ಶಿವ ತಂದೆನೋ ಇಷ್ಟು ದೊಡ್ಡ ರೂಪ ಅಂತ ತಿಳಿದು ನೆನಪು ಮಾಡ್ತಾ ಇದ್ದಾರೋ ಅವರೆಲ್ಲರೂ ಮುಗ್ಧರೆ. ಯಾಕಂದ್ರೆ ಅದು ತಪ್ಪು ಅಂತಾರೆ ಬಾಬಾ. ಬಾಪ್ ಸಮಜಾತೆ ಹೇ ಕಿ ಮೈ ಬಿಂದಿ ಹೂ, ಅಬ ಬಿಂದಿ ಕೋಯಿ ಕ್ಯಾ ಸಮಜ ಸಕೆ? ಬಲ್ ಕೋಯಿ ಕಹತೆ ಹೇ ಅಖಂಡ ಜ್ಯೋತಿ ಸ್ವರೂಪ ಹೇ,
फलाना है, परंतु नहीं, वह है बिंदी। उनको याद करना बड़ा मुश्किल है। शुभाबा तम परिचयवन्न कोड्तारे, नानु बिंदु आगिद्दीनि। ಈಗ ಬಿಂದು ಅಂತಂದ್ರೆ ಪರಮಾತ್ಮ ಬಿಂದು ಆಗಿದ್ದಾನಂದ್ರೆ ಯಾರು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಪರಮಾತ್ಮನಿಗೆ ಅಖಂಡ ಜ್ಯೋತಿ ಸ್ವರೂಪ ಅಂತ ಹೇಳ್ತಾರೆ, ಮತ್ ಕೆಲವರು ಇನ್ನೊಂದು ತರಹ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಬಾಬಾ ಹೇಳ್ತಾರೆ, ನಾನು ಆ ರೀತಿ ಇಲ್ಲ, ನಾನು ಬಿಂದು ಆಗಿದ್ದೀನಿ. ಬಿಂದು ತಂದೆಯನ್ನ ನೆನಪು ಮಾಡೋದು ಬಹಳ ಕಠಿಣ, ಘಳಿಗೆ ಘಳಿಗೆಗೆ ಮರೆತು ಹೋಗ್ಬಿಡ್ತೀವಿ. भक्ति मार्ग में आदत पड़ी हुई है, शिवलिंग पर फूल चढ़ाने व पूजा करने की, तो वह याद रहता है, परंतु यह घड़ी घड़ी भूल जाते हैं कि हमारा बाबा बिंदी रूप है। सारे ड्रामा में उनका जो पार्ट है वह बजाते हैं। बिंदी के बैठ महिमा करेंगे क्या कि सुख का सागर है, शांति का सागर है, कितना छोटा बिंदी रूप है। ಬಾಬರವರು ಹೇಳ್ತಾರೆ, ಭಕ್ತಿ ಮಾರ್ಗದಲ್ಲಿ ಅಭ್ಯಾಸ ಆಗ್ಬಿಟ್ಟೈತಿ. ಶಿವಲಿಂಗ ದೊಡ್ಡದಿಟ್ಟು ಅದಕ್ಕೆ ಹೂವೇರಿಸಿ ಪೂಜೆ ಮಾಡ್ತಾರೆ, ಅದನ್ನೇ ನೆನಪು ಮಾಡ್ತಾರೆ. ಆದರೆ ಬಾಬಾ ಬಿಂದು ರೂಪ ಆಗಿದ್ದಾರೆ, ಆ ಬಿಂದುವನ್ನು ನೆನಪು ಮಾಡೋದಿದೆಯಲ್ಲ, ಗಳಿಗೆ ಗಳಿಗೆಗೆ ಮರೆತು ಹೋಗ್ಬಿಡ್ತಾರೆ. ಇಡೀ ನಾಟಕದಲ್ಲಿ ಬಿಂದು ರೂಪ ತಂದೆಯದು ಪಾತ್ರ ಇದೆ. ಈಗ ದೊಡ್ಡ ದೊಡ್ಡ ಲಿಂಗುವಿನ ಮುಂದೆ ಕೂತ್ಕೊಂಡು ಶಿವನ ಬಗ್ಗೆ ಏನೆಲ್ಲ ಗುಣಗಾನವನ್ನು ಮಾಡ್ತಾರೆ. ಈ ಬಿಂದು ತಂದೆ ಮುಂದೆ ಕೂತು ನಿನ್ನ ಸುಖದ ಸಾಗರ, ನಿನ್ನ ಶಾಂತಿಯ ಸಾಗರ ಅಂತ ಮಹಿಮೆ ಮಾಡಲಿಕ್ಕೆ ಆಗ್ತದ ಅವ್ರ ಕಡೆಯಿಂದ ಅಂತಾರೆ ಬಾಬಾ. ಯಾಕಂದ್ರೆ ಬಾಬಾ ಬಹಳ ಚಿಕ್ಕ ಬಿಂದು ರೂಪದಲ್ಲಿದ್ದಾರೆ. ಬಚ್ಚೆ ಪೂಜ್ತೆ ಹೇ ಕಿಸ್ಕೋ ಧ್ಯಾನ್ ಮೇ ರಕ್ಕೆ, ಇನ್ ಬಾತೋಂ ಕೋ ತೋ ಸಮಜ್ದಾರ್ ಹಿ ಸಮಜ್ ಸಕೆ, ನಹಿ ತೋ ವಹಿ ಶಿವ ಕಾ ಲಿಂಗ ಯಾದ್ ಆ ಜಾತಾ ಹೇ. ಈಗ ಕೆಲ ಕೆಲವು ಹೊಸ ಮಕ್ಕಳಿಗೆ ಕನ್ಫ್ಯೂಸ್, ಬಾಬಾ ಹೆಂಗ್ ನಿನ್ನ ನೆನಪು ಮಾಡಬೇಕು? ಭಕ್ತಿ ಮಾರ್ಗದಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಲಿಂಗು ಇಟ್ಟಿದ್ದಾರೆ, ಇಲ್ಲಿ ಜ್ಞಾನ ಮಾರ್ಗಕ್ಕೆ ನಾವು ಬಂದ್ರೆ, ದಿನ ಕ್ಲಾಸಿಗೆ ಬಂದ್ರೆ ನೀನ್ ನೋಡಿದ್ರೆ ಇಲ್ಲ ನಾನ್ ಬಿಂದು ಇದ್ದೀನಿ ಅಂತೀರಿ, ಯಾವ್ದನ್ನ ನಾವು ನೆನ್ಪಿಟ್ಕೋಬೇಕು? ಅದಕ್ಕೆ ಬಾಬಾ ಹೇಳ್ತಾರೆ, ತಿಳುವಳಿಕೆ ಉಳ್ಳವರೇ ಈ ಮಾತನ್ನ ತಿಳಿದುಕೊಳ್ಳಲು ಸಾಧ್ಯ. ಒಂದ್ ವೇಳೆ ಬಿಂದು ನಿಮಗ್ ನೆನಪು ಮಾಡೋಕ್ಕಾಗಿಲ್ಲ ಅಂದ್ರೆ ಲಿಂಗುನೇ ಖಂಡಿತವಾಗಿ ನಿಮಗೆ ನೆನಪಿಗೆ ಬಂದ್ಬಿಡ್ತದಂತಾರೆ ಬಾಬಾ. ಶ್ರೀಕೃಷ್ಣ ತೋ ಅಚ್ಚಿ ರೀತಿ ಬುದ್ಧಿ ಮೇ ಬೈಠ ಸಕ್ತಾ ಹೇ, ಯಹ ತೋ ಹೇ ಬಿಂದಿ. ಕೃಷ್ಣನ ಮೂರ್ತಿ, ಕೃಷ್ಣನ ಚಿತ್ರ, ಕೃಷ್ಣನ ರೂಪ ನೆನಪು ಮಾಡೋದು ಕಷ್ಟನೇ ಅಲ್ಲ, ಈಸಿಯಾಗಿ ಬಂದ್ಬಿಡ್ತದೆ. ಆದ್ರೆ ಶಿವಬಾಬಾ ಇಲ್ಲಿ ಬಿಂದು ಇದ್ದಾರೆ. ಗೀತ ಮೇ ಬಿ ಕಹತೆ ಹೇ ಕಿ ಯಾದ ಕರೋ ತೋ ಯಾದ ನಾಯ, ಫಿರ್ ವಹ ಸೂರತ್ ಕೈಸಿ ಹೇ ಯಹ ಬಿ ವಂಡರ್ಫುಲ್ ಹೇ, ಇತನಿ ಛೋಟಿ ಬಿಂದಿ ಹೇ. ಬಾಬಾ ಅಂತಾರೆ ಒಂದು ಹಾಡಿನಲ್ಲಿದೆ, ನೆನಪು ಮಾಡ್ಬೇಕಂದ್ರೆ ನೆನಪೇ ಬರಂಗಿಲ್ಲ, ಅದೆಂಥ ಮುಖ ಇರಬೇಕು, ಇದು ಅದ್ಭುತವಾದದ್ದು ಅಂತಾರೆ ಬಾಬಾ. ಯಾಕೆ? ಶಿವಬಾಬಾ ಬಹಳ ಚಿಕ್ಕ ಬಿಂದು ಆಗಿದ್ದಾರೆ. ಜ್ಞಾನ ಕಾ ಡ್ಯಾನ್ಸ್ ಕರತೆ ಹೇ ಕಹಾ ಜಾತಾ ಹೇ ಯ ಸ್ವಪ್ನೋಂ ಕಾ ಸಂಸಾರ ಹೇ, ಬೀತಿ ಹುಯಿ ಬಾತ್ ಕೋ ಸ್ವಪ್ನ ಕಹಾ ಜಾತಾ ಹೇ, ಸ್ವಪ್ನವತ್ ಸಂಸಾರ ಜೋ ಬೀತ್ ಗಯಾ ಹೇ ವಹ ತುಮಾರಿ ಬುದ್ಧಿ ಮೇ ಆತಾ ಹೇ. ಬಾಬಾ ಈಗ ಜ್ಞಾನದ ಡ್ಯಾನ್ಸ್ ಅನ್ನ ನಮ್ಮ ಮುಂದೆ ಮಾಡ್ತಾರೆ. ಹೇಳ್ತಾರೆ ಬಾಬಾ, ಮಕ್ಕಳೇ ಇದು ಸ್ವಪ್ನಗಳ ಸಂಸಾರ, ಅಂದ್ರೆ ಕಳೆದು ಹೋದ ಮಾತಿಗೆನೆ ಸ್ವಪ್ನ ಅಂತ ಕರೀಲಾಗ್ತದೆ. ಇದು ಸ್ವಪ್ನವಂತ ಸಂಸಾರ, ಕಳೆದು ಹೋಗಿದೆ. ಏನ್ ಕಳೆದು ಹೋಗಿದೆಯೋ ಈಗ ಅದು ನಮ್ಮ ಬುದ್ಧಿಯಲ್ಲಿ ಇದೆ ಅಂತಾರೆ ಬಾಬಾ. ಸಾರ ಬ್ರಹ್ಮಾಂಡ ಮೂಲ ವತನ್ ಸೂಕ್ಷ್ಮತನ್ ಸತ್ಯುಗ ತ್ರೇತಾ ದ್ವಾಪರ್ ಸಾರಾ ಸ್ವಪ್ನ ಹೋಗಯ. ಬಾಬಾ ಹೇಳ್ತಾರೆ, ಸಂಪೂರ್ಣ ಬ್ರಹ್ಮಾಂಡ, ಮೂಲವತನ, ಸೂಕ್ಷ್ಮತನ, ಆಮೇಲೆ ಸಾಕಾರ ಜಗತ್ತಿನಲ್ಲಿ ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ ಎಲ್ಲನು ಕಳೆದು ಹೋಯ್ತು. ಅಂದ್ರೆ ಅರ್ಥ ಸ್ವಪ್ನವಾಯ್ತು. ಜೋ ಪಾಸ್ಟ್ ಹೋ ಜಾತ ಹೇ ವಹ ಸ್ವಪ್ನ ಹೋಗಯ, ಯಾವುದು ಕಳೆದು ಹೋಯ್ತು ಅದು ಸ್ವಪ್ನವಾಯ್ತು ಅಂತಾರೆ ಬಾಬಾ. ಅಭಿ ಕಲಿಯುಗಕ ಅಂತ ಹೇ ಯಹ ಸ್ವಪ್ನವತ್ತ ಸಂಸಾರ ಹೋವಾನ, ವಹದಕ್ಕೆ ಸ್ವಪ್ನ ಆತೆ ಹೇ ತುಮಕು ಬೇಹದಕ ಬುದ್ಧಿ ಮೇ ಆತ ಹೇ. ಬಾಬಾ ಅಂತಾರೆ, ಈಗಿದು ಕಲಿಯುಗದ ಅಂತ್ಯ, ಇದು ಸ್ವಪ್ನಮಯವಾದಂತಹ ಸಂಸಾರ. ಅಲ್ಲಾದ್ರೆ ರಾತ್ರಿ ಮಲಗಿರ್ತಾರಲ್ಲ ಅವರಿಗೆ ಸಣ್ಣ ಪುಟ್ಟ ಕನಸು ಬಿಡ್ತಾವ. ಈಗ ನಮ್ಮ ಬುದ್ಧಿಯಲ್ಲಿ ಬೇಹದ್ದಿನ ಸ್ವಪ್ನಮಯ ಸಂಸಾರ ಇದೆ ಅಂತಾರೆ ಬಾಬಾ. ಸೂರ್ಯವಂಶಿ ಚಂದ್ರವಂಶಿ ಬಿ ಸ್ವಪ್ ಸ್ವಪ್ನ ಹೋಗಯ, ಇಸ್ಕೋ ಕಹ ಜಾತಾ ಹೇ ಸ್ವಪ್ನೋ ಕಾ ಸಂಸಾರ, ಇತನಾ ರಾಸ್ ಅವ್ರ ಕೊಯಿ ನಹಿ ಜಾನ್ತೆ ಸಿವಾಯ್ ತುಂಬ ಚೊಂಕೆ. ಈಗಿದು
ಬಾಬಾ ಹೇಳ್ತಾರೆ ಸೂರ್ಯವಂಶಿ ಚಂದ್ರವಂಶಿಗಳು ಎಲ್ಲನೂ ಕಳೆದು ಹೋಯ್ತಲ್ಲ ಅಂದ್ರೆ ಎಲ್ಲವೂ ಸ್ವಪ್ನ ಆಯ್ತು ಈಗ ಇದನ್ನ ಸ್ವಪ್ನಗಳ ಸಂಸಾರ ಅಂತ ಬಾಬಾ ಕರೀತಾರೆ ಮನುಷ್ಯರಿಗೆ ಇಷ್ಟು ಸಹಿತ ರಹಸ್ಯ ಬುದ್ಧಿಯಲ್ಲಿ ಬರಲ್ಲ ಯಾವ ಜ್ಞಾನ ನಾವು ಮಕ್ಕಳ ಬುದ್ಧಿಯಲ್ಲಿ ಇದೆಯೋ ಅದು ಯಾರಿಗೂ ಗೊತ್ತೇ ಇಲ್ಲ ಅಂತಾರೆ ಬಾಬಾ ಸತ್ಯುಗ್ ಮೇ ಕಿತನೆ ಅತಾಹ ಸುಖತೆ ವಸಬ ಪಾಸ್ಟ್ ಹೋ ಗಯೇ अभी तुम बच्चों की बुद्धि में आदि मध्य अंत का पूरा ज्ञान है बाबा हेतरे सत्युगदल्ली एष्टु सुख इत्तु अदेल्ल ईग कळेदु होयितु नावीग मक्कळ बुद्धियल्लि बाबा हेतरे आदि मध्य अंत्यद पूर्ण ज्ञान इदे एक बाप की ही याद रहनी चाहिए बाबा हेतरे ईग नाव मक्कळ बुद्धियल्लि केवल तंदे ओब्बर नेनपे इरबेकु बाप जो समझाते है और कोई समझा ना सके तंदे याव मातना नमक हेली हेली कोड़तारो अदना मत्ते यारो हेली के साध्य लंतारे बाबा तुम्हारी बुद्धि में क्या है बाबा क्या तरेगा हेली निम बुद्धि लेनी देगा हाँ बुद्धि में स्वप्नों का संसार है यह यह पास्ट हो गया बुद्धि जानते है ना ಬುದ್ಧಿಯಲ್ಲಿ ಸ್ವಪ್ನಗಳ ಸಂಸಾರ ತುಂಬಿದೆ ಸತ್ಯುಗ ಕಳಿತು ತ್ರೇತಾಯುಗ ಕಳಿತು ದ್ವಾಪರಯುಗ ಕಳಿತು ಕಲಿಯುಗ ಕಳಿತು ಹೀಗೇನೆ ನಾವು ಬುದ್ಧಿಯಲ್ಲೆಲ್ಲ ಇಟ್ಕೊಂಡಿದ್ದೀವಿ ಅಂತಾರೆ ಬಾಬಾ ತುಮಕೋ ಊಪರ್ ಸೆ ಲೇಕರ್ ಸಾರಿ ನಾಲೆಜ್ ಬುದ್ಧಿ ಮೇ ಹೇ ಆದಿ ಸೆ ಅಂತ ತಕ್ ಕಿ ಅಬ್ ತುಮ ತ್ರಿಕಾಲದರ್ಶಿ ತ್ರಿಲೋಕಿನಾಥ ಬನ್ ಗಯೆ ಹೋ ತ್ರಿಲೋಕಿನಾಥ ಬನ್ನೆ ಸೆ ತುಮ ಜೈಸೆ ಭಗವಾನ್ ಹೋ ಜಾತೆ ಹೋ ಬಾಬಾ ಹೇಳ್ತಾರೆ ಮಕ್ಕಳಿಗೆ ಮೇಲಿನಿಂದ ಹಿಡಿದು ಕೆಳಗಿನವರೆಗೂ ಅಂದ್ರೆ ಮೂಲವತನ ಸೂಕ್ಷ್ಮತನ ಸ್ಥೂಲವತನ ಆಮೇಲೆ ಆದಿಯಿಂದ ಹಿಡಿದು ಅಂತಿಮದವರೆಗೂ ಇದೆಲ್ಲವೂ ನಮ್ಮ ಬುದ್ಧಿಯಲ್ಲಿದೆ ಈ ಕಾರಣದಿಂದ ನೀವು ತ್ರಿಕಾಲದರ್ಶಿಗಳು ತ್ರಿಲೋಕಿನಾಥರಾಗ್ತೀರಿ ತ್ರಿಲೋಕಿನಾಥರಾಗೋದ್ರಿಂದ ನೀವೇ ಭಗವಂತ ಆಗ್ಬಿಡ್ತೀರಂತಾರೆ ಬಾಬಾ ಅಂದ್ರೆ ಭಗವಂತನಂತೆಯೇ ನೀವು ಆಗ್ತೀರಿ ಭಗವಾನ್ ಬೈಟ್ ತುಮಕೋ ಶಿಕ್ಷಾ ದೇತೆ ಹೇ ಸೆಕೆಂಡ್ ಮೇ ಸ್ವಪ್ನ ಆತಾ ಹೇನಾ ಭಗವಂತ ಕುಳಿತು ನಮಗೀಗ ಶಿಕ್ಷಣವನ್ನ ಕೊಡ್ತಿದ್ದಾರೆ ಸೆಕೆಂಡಿನಲ್ಲಿ ಸ್ವಪ್ನ ಬರ್ತದಂತಾರೆ ಬಾಬಾ ಅಂದ್ರೆ ಅರ್ಥ ಈಗಿದೂನ ಸಹಿತ ಕಳೆದು ಹೋಗ್ತದೆ ತೊ ಸೆಕೆಂಡ್ ಮೇ ತುಮಕೋ ಸಾರಾ ಯಾದಾನ ಚಾಹಿಯೇ ಬೀಜ್ ಔರ್ ಜಾಟ್ ಎಲ್ಲಾ ತಿಳಿಸ್ಕೊಟ್ಟಾರಲ್ಲ ಬಾಬಾ ಈಗ ನಮಗೆ ಬೀಜ ಮತ್ತು ವೃಕ್ಷ ಸೆಕೆಂಡಿನಲ್ಲಿ ನೆನಪಿಗೆ ಬರಬೇಕು ಬಾಬಾ ಭೀ ಕಹತೆ ಹೇ ಆದಿ ಮಧ್ಯ ಅಂತ ಕಾ ಮೇರೆ ಪಾಸ ಜ್ಞಾನ ಹೇ ಇಸ್ಲಿಯೇ ಹಿ ಮುಜೆ ಜ್ಞಾನ ಕಾ ಸಾಗರ್ ನಾಲೆಜ್ ಫುಲ್ ಜಾನಿ ಜಾನನ್ ಹಾರ್ ಕಹತೆ ಹೇ ತಂದೆ ಹೇಳ್ತಾರೆ ಆದಿ ಮಧ್ಯ ಅಂತ್ಯದ ಜ್ಞಾನ ನನ್ನ ಬಳಿ ಇದೆ ಆದ್ದರಿಂದಲೇ ನನಗೆ ಜ್ಞಾನ ಸಾಗರ ಜ್ಞಾನಪೂರ್ಣ ಎಲ್ಲವನ್ನ ಬಲ್ಲವನು ಅಂತ ಕರೀತಾರೆ ಜಾನ್ತೆ ಹೇ ಹರೇಕ್ ಕಿ ಅವಸ್ಥಾ ಐಸಿ ಹಿ ರಹೇಗಿ ಏಕ್ ಏಕ್ ಕಿ ಅವಸ್ಥಾ ಕೋ ಹಮ್ ಕ್ಯಾ ಬೈಠ ಜಾನೆಂಗೆ जो अवस्था कल्प पहले थी उस अवस्था में है सो तो तुम भी जानते हो पुरुषार्थ कराने के लिए कहते हैं अच्छी रीति पुरुषार्थ करो बाबा ईग जानी जाननहार अंद्रे बाबा हेळ्तारे प्रतियोब्बरिगू सहित अवस्थे हेगिर्तद अन्नोदु गोत्तिर्तदे ಒಬ್ಬೊಬ್ಬರ ಸ್ಥಿತಿಯನ್ನ ನಾನೆಲ್ಲಿ ಕುಳಿತುಕೊಂಡು ನೋಡ್ಕೊಳ್ಳಿ ಅಂತಾರೆ ಬಾಬಾ ಕಲ್ಪದ ಮೊದಲು ಯಾವ ಸ್ಥಿತಿ ಇತ್ತು ಈಗಲೂ ಅದೇ ಸ್ಥಿತಿ ಇರ್ತದೆ ನಿಮ್ಮ ನಿಮ್ಮ ಸ್ಥಿತಿ ಏನಿದೆ ಅನ್ನೋದು ನಿಮಗೆ ಗೊತ್ತಿದೆ ಈಗ ಚೆನ್ನಾಗಿ ಪುರುಷಾರ್ಥ ಮಾಡಲಿಕ್ಕೆ ಪುರುಷಾರ್ಥ ಮಾಡಿಸ್ಲಿಕ್ಕೆ ಬಾಬಾ ಮಕ್ಕಳಿಗೆ ಹೇಳ್ತಾರೆ ಅಭಿ ತುಮ್ ಸ್ವದರ್ಶನ ಚಕ್ರಧಾರಿ ಬನ್ನ ಹೇ ತುಮ್ ಜಾನ್ತೆ ಹೋ ಯಹ ಯಹ ಪಾಸ್ಟ್ ಹೋ ಗಯಾ ಹೇ ಐಸೆ ದೇವತಾ ರಾಜ್ಯ ಕರ್ತೆ ಥೇ ಫಿರ್ ಆಕರ್ ರಾಜ್ಯ ಕರೆಂಗೆ ನಾವೀಗ ಮಕ್ಕಳು ಸ್ವದರ್ಶನ ಚಕ್ರಧಾರಿಗಳಾಗ್ಬೇಕು ಮತ್ತೆ ನಮಗ್ ಗೊತ್ತಿದೆ ಈ ಈ ಯುಗ ಕಳೆದು ಹೋಯಿತು ಸತ್ಯುಗ ತ್ರೇತಯುಗ ಈ ರೀತಿ ಎಲ್ಲ ಕಳೆದು ಹೋಯ್ತು ಅಂತ ಗೊತ್ತು ದೇವತೆಗಳು ರಾಜ್ಯವನ್ನ ಮಾಡ್ತಾ ಇದ್ರು ಆ ಸಮಯದಲ್ಲಿ ಈಗ ಪುನಃ ಬಂದವರು ರಾಜ್ಯವನ್ನ ಮಾಡ್ತಾರೆ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಯಹ ಯಾದ ಕರ್ತೆ ರಹೆಂಗೆ ಉನ್ಕೋ ಹೀ ಸ್ವದರ್ಶನ ಚಕ್ರ ಕಹಾ ಜಾತಾ ಹೇ ಭೂತ ವರ್ತಮಾನ ಭವಿಷ್ಯ ಇವನ್ನ ನೆನಪು ಮಾಡುವವರಿಗೆ ಸ್ವದರ್ಶನ ಚಕ್ರ ಅಂತಾರೆ ಬಾಬಾ ಶಿವಲಿಂಗಕ್ಕು ಯಾದ ಕರ್ನೆ ಮೇ ತೋ ಹಿರೇ ಹುಯೆ ಹೇ ತೋ ಸಮಸ್ತ ಹೇ ಕಿ ಬಾಬಾ ಜ್ಯೋತಿರ್ಲಿಂಗಂ ಹೇ ಬಿಂದಿ ಕಹೆ ತೋ ಮೋಂಜ ಪಡೆ ಶಿವಭಕ್ತರು ಶಿವಲಿಂಗ ದೊಡ್ಡ ದೊಡ್ಡದು ನೆನಪು ಮಾಡೋದ್ರಲ್ಲೇ ಮುಳುಗ್ಬಿಟ್ಟಿದ್ದಾರೆ ಅವ್ರೇನ್ ತಿಳ್ಕೊಂಡರೆ ಬಾಬಾ ಭಗವಂತ ಜ್ಯೋತಿರ್ಲಿಂಗಂ ಆಗಿದ್ದಾರಂತ ನಾವು ಇಲ್ಲ ಅವನ್ ಬಹಳ ಚಿಕ್ಕ ಬಿಂದು ಇದಾನಂತ ಹೇಳ್ಬಿಟ್ರೆ ಅವ್ರಿಗೆ ಬಹಳ ಗೊಂದಲ ಆಗ್ಬಿಡ್ತದಂತಾರೆ ಬಾಬಾ
वह समझते हैं आत्मा छोटी है, परमात्मा बड़ा है। अभी तुम बच्चे जानते हो इस कलयुगी दुनिया में इस समय देखो बबका कितना है। इसको माया का बबका कहा जाता है, माया का पॉम्प है। कहते हैं ना अभी दुनिया कितनी अच्छी बन गई है, बड़े बड़े महल बन गए है। अमेरिका का कितना बबका है। बाबा हेळ्तारे ईगा ना मक्कळु तिळिदिदीवि इदु कलियुग जगत्तिनल्लि ई समय बहळ आडंबर इदे, इदन्न माया आडंबर माया पॉम्प अंतारे बाबा। ಈಗ ಜಗತ್ತು ಎಷ್ಟು ಚಂದ ನಿರ್ಮಾಣ ಆಗ್ತಿದೆ, ದೊಡ್ಡ ದೊಡ್ಡ ಮಹಲನ್ನು ಕಟ್ತಾರೆ, ಅಮೆರಿಕದಲ್ಲಿ ನೋಡ್ಬೋದು ಬಹಳ ಆಡಂಬರ ಇದೆ ಅಂತಾರೆ ಬಾಬಾ। ಚೀಜೆ ಕಿತ್ನಿ ನಫೀಸ್ ಬಂತಿ ಹೇ, ಹಮ್ ಸಮಸ್ತೆ ಕಿ ಯಹ ತೋ ಮುಲಮ್ಮೆ ಕಿ ಚೀಜೆ ಹೇ ಜೋ ಅಭಿ ಖತ್ಮ ಹೋ ಜಾಯೇಗಿ। ವಸ್ತುಗಳು ಬಹಳ ಆಕರ್ಷಕವಾಗಿ ನಿರ್ಮಾಣ ಮಾಡ್ತಾರೆ, ಅದಕ್ಕೆ ಬಹಳ ಇದು ಮುಂದುವರೆದಿದೆ ಅಂತ ಅವರು ತಿಳ್ಕೊಳ್ತಾರೆ। ಆದರೆ ನಾವು ತಿಳಿದಿದ್ದೀವಿ ಇದು ಮೇಣದ ವಸ್ತು, ಈಗಲೇ ಇದು ಕರಗಿ ಹೋಗ್ಬಿಡ್ತದೆ ಅಂಥೇಳಿ। ದಿನ ಪ್ರತಿದಿನ ಬಡಿ ಬಡಿ ಇಮಾರತೆ ಡ್ಯಾಮ್ಸ್ ಆದಿ ಐಸೆ ಬನಾಯಂಗೆ ಜೈಸೆ ಬಿಲ್ಕುಲ್ ನಯಿ ದುನಿಯಾ ಹೇ। ಮಾಯಾವಿ ಪುರುಷ ಹೇನ ಆಸುರಿ ಸಂಪ್ರದಾಯಕ ಬಬಕಾ ಹೇ, ಯಸಬ್ ಹೇ ತಿಲಸ್ಮ ಅಭಿ ಗಯಾ ಕಿ ಗಯಾ। बड़े बड़े साइंस गमंडी जो है उनकी बुद्धि में है कि सब खत्म हो जाएंगे। बाबा हेळ्तारे दिन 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 के दौड़ दौड़ कट्टडगळन्ना दौड़ दौड़ डैम्स अन्ना निर्माण माड्तारे। अवर कट्टिद कट्टड डैम्स एल्ला नोडिद्रे एनप्पा इदु होस जगत्ते इदेयल्ल अंत अनिस्तदे। बाबा हेळ्तारे कट्टिदवरेल्ल मायावे पुरुषरु, आसुरी संप्रदायद आडंबर इदेयल्ल। ನಮಗಿದೆಲ್ಲ ಗೊತ್ತು, ಇದೆಲ್ಲ ಜಾದು, ಇನ್ನೇನಿದು ಹೊರಟೇ ಬಿಡ್ತದ ಅಂತೇಳಿ ದೊಡ್ಡ ದೊಡ್ಡ ವಿಜ್ಞಾನಿಗಳಿಗೆ ಘಮಂಡಿದೆ। ಅದಕ್ಕೆ ಅವರು ಏನೆಲ್ಲ ವಸ್ತು ಕಂಡುಹಿಡಿತಾರೆ, ಆದರೆ ಅವರ ಬುದ್ಧಿಯಲ್ಲೂ ಇದೆ ಇದೆಲ್ಲವೂ ಸಹಿತ ಸಮಾಪ್ತಿಯಾಗಿ ಹೋಗ್ತದೆ। ಏಕ ದೋಕು ಕಹ ದೇತೆ ಹೇ ತುಮ್ ಇಂಟರ್ಫಿಯರ್ ನಾ ಕರೋ ನಹೀ ತೋ ಸಬ್ ಖತ್ಮ ಹೋ ಜಾಯೇಂಗೆ। ಅಮೇರಿಕಾ ಅಪನೆ ಕೋ ಬಲವಾನ್ ಸಮಜ್ತಾ ಹೇ ತೋ ಜರೂರ್ ಸೆಕೆಂಡ್ ನಂಬರ್ ಮೇ ಭೀ ಕೋಯಿ ಹೋಗಾ ಜೋ ಸಾಮನಾ ಕರೆ। गाया हुआ है दो बिल्ली लड़ते, यादव ने अपना कुल का विनाश किया तो वह दो बिल्ली हुए ना, वही प्रैक्टिकल हो रहा है। बाबा तिलस्ता इधरे ईगा ओब्रु गोब्रु गे यश्ट सिट मारता रंद्रे नोडो नीनी विषय दली तले हक बड़ा इल्दिद्रे समाप्ति ने आगे होक बढ़ती अंत हेळ्तारे। बाबा हेळ्तारे अमेरिका तन्नन तानु बहुत बलशाली अंत तिळिदिदे। ಈಗ ಅದು ತಿಳ್ಕೊಂಡಿರ್ಬೋದು ನಾನು ಬಹಳ ಬಲಶಾಲಿ ಅಂತ। ಈಗ ಆ ಅಮೆರಿಕಾವನ್ನ ಎದುರಿಸ್ಲಿಕ್ಕೆ ಎರಡನೇ ನಂಬರಿಂದು ಇನ್ನೊಂದು ಯಾವುದೋ ದೇಶ ಇರಬೇಕಲ್ಲ ಅಂತಾರೆ ಬಾಬಾ। ಅದಕ್ಕೆ ಗಾಯನ ಇದೆ, ಎರಡು ಬೆಕ್ಕುಗಳು ಜಗಳಾಡಿದವು। ಯಾದವರೇನಿದಾರೋ ಅಂದ್ರೆ ವಿಜ್ಞಾನಿಗಳು ವಿಜ್ಞಾನದ ಆಧಾರದಿಂದ ದೊಡ್ಡ ದೊಡ್ಡ ಬಾಂಬ್ ಅನ್ನ ಕಂಡು ಹಿಡಿದು ತಮ್ಮ ಕುಲದ ವಿನಾಶವನ್ನೇ ಮಾಡಿಬಿಡ್ತಾರೆ। ಅಂದ್ರೆ ಎರಡು ಬೆಕ್ಕುಗಳು ಜಗಳಾಡಿದ್ವು ಅಂತ। ಈಗ ಅದು ಪ್ರಾಕ್ಟಿಕಲ್ ನಡೀತಿದೆ ಅಂತಾರೆ ಬಾಬಾ। ತುಂಬಚ್ಚೆ ಜಾನ್ತೆ ಹೋ ಆಗೇ ಬೀಸ ಸಮಯ ತುಮ್ನೇ ಹಿ ನಾಲೆಜ್ ಲೀತಿ ಅಬ್ಬಿ ಲೇ ರಹೆ ಹೋ। ಬಾಪ ಆಕರ ಸಾರಿ ನಾಲೆಜ್ ಸಮಜಾತೆ ಹೇ। ಬಾಬಾ ಅಂತಾರೆ ನಾವೀಗ ಮಕ್ಕಳು ತಿಳಿದಿದ್ದೀವಿ, ಮೊದಲು ಈ ಜ್ಞಾನವನ್ನ ನಾವೇ ಪಡೆದಿದ್ವಿ ಯಾವಾಗ ಹಿಂದಿನ ಕಲ್ಪದಲ್ಲಿ, ಈಗಲೂ ನಾವೇ ಪಡಿತಿದ್ದೀವಿ। ತಂದೆ ಬಂದು ಸಂಪೂರ್ಣ ಜ್ಞಾನವನ್ನ ನಮಗೀಗ ತಿಳಿಸ್ತಾ ಇದ್ದಾರೆ। जैसे बाप की बुद्धि में है वैसे तुम बच्चों की बुद्धि में भी है। शिव कहा जाता है बिंदी को, आत्मा में भी सारा पार्ट है। तुम्हारा ऑलराउंड पार्ट सत्युग से लेकर कलयुग अंत तक। सत्युग त्रेता में तुम जब सुख भोगते हो तो उस समय बाप का कोई पार्ट नहीं है। बाबा मक्कळिगे हेळ्तारे ಈಗ ತಂದೆ ಬುದ್ಧಿಯಲ್ಲಿ ಯಾವ ರೀತಿ ಜ್ಞಾನ ಇದೆಯೋ ಅದೇ ರೀತಿ ಮಕ್ಕಳ ಬುದ್ಧಿಯಲ್ಲೂ ಜ್ಞಾನ ಇದೆ। ಬಿಂದು ರೂಪ ಇರುವವರಿಗೆ ಶಿವ ಅಂತ ಕರೀತಾರೆ। ಬಾಬಾ ಹೇಳ್ತಾರೆ ಆತ್ಮದಲ್ಲೂ ಸಹಿತ ಸಂಪೂರ್ಣ ಪಾತ್ರ ಇದೆ। ನೀವು ಮಕ್ಕಳದಂತೂ ಆಲ್ರೌಂಡ್ ಪಾರ್ಟ್, ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೂ। ಸತ್ಯ ತ್ರೇತಯುಗದಲ್ಲಿ ನೀವು ಯಾವಾಗ ಸುಖವನ್ನ ಭೋಗಿಸ್ತಾ ಇರ್ತೀರೋ ಆ ಸಮಯದಲ್ಲಿ ತಂದೆಯಾದ ನನ್ನ ಪಾತ್ರ ಇರೋದಿಲ್ಲ ಅಂತಾರೆ ಬಾಬಾ। ಬಾಬ್ ಕಹತೆ ಹೇ ಕಿ ಮೇರೆ ಸೇ ಭೀ ತುಮಾರಾ ಜಾಸ್ತಿ ಪಾರ್ಟ್ ಹೇ, ತುಮ ಸುಖ ಮೇ ರಹತೆ ಹೋ ತೋ ಮೈ ನಿರ್ವಾಣ ಧಾಮ ಮೇ ಹೂ, ಮೇರಾ ಕೋಯಿ ಪಾರ್ಟ್ ನಹಿ ಹೇ। ಬಾಬಾ ಹೇಳ್ತಾರೆ ಮಕ್ಕಳೇ ನೀವು ಸತ್ಯ ತ್ರೇತಯುಗದಲ್ಲಿ ಸುಖವನ್ನ ಭೋಗಿಸ್ತಿರ್ತಿರಲ್ಲ ಆ ಸಮಯದಲ್ಲಿ ನನ್ನ ಪಾತ್ರ ಇರಂಗಿಲ್ಲ, ನನಗಿಂತಲೂ ಸಹಿತ ನಿಮ್ದು ಹೆಚ್ಚು
ಪಕ್ಷಪಾತ್ರ ಅಂತಾರೆ ಬಾಬಾ. ಯಾಕಂದ್ರೆ ಮಕ್ಕಳದು ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೂ ಪಾತ್ರ ಇದೆಯಲ್ಲ. ಬಾಬಾರವರದು ಕೇವಲ ಈ ಸಂಗಮ ಯುಗದಲ್ಲಿ ಪಾತ್ರ. ಬಾಬಾ ಅಂತಾರೆ ನೀವು ಸುಖದಲ್ಲಿದ್ದಾಗ ನಾನು ನಿರ್ವಾಣ ಧಾಮದಲ್ಲಿರ್ತೀನಿ, ನಂದೇನು ಅವಾಗ ಪಾತ್ರ ಇರಲ್ಲ. ತುಮ್ನೆ ಆಲ್ ರೌಂಡ್ ಪಾರ್ಟ್ ಬಜಾಯ ಹೇ ತೋ ಥಕ್ಕೆ ಭಿ ತುಮ್ ಹೋಂಗೆ, ಇಸ್ಲೇ ಲಿಖಾ ಹುವಾ ಹೇ ಚರಣ ದಬಾಯೆ. ನೀವು ಆಲ್ ರೌಂಡ್ ಪಾತ್ರ ಮಾಡಿ ಸುಸ್ತಾಗಿ ಬಿಟ್ಟಿರಂತಾರೆ ಬಾಬಾ. ಆದ್ದರಿಂದ ಒಂದು ಮಾತಿದೆ, ಚರಣವನ್ನ ಏನೋ ಒತ್ತಲಾಯಿತು. ಬಾಪ್ ಕಹತೆ ಬಚ್ಚೆ ತುಮ ಥಕ್ ಗಯೆ ಹೋಂಗೆ, ತುಮ್ನೆ ಆಧಾ ಕಲ್ಪ ಭಕ್ತಿ ಕಿ ಧರ್ ಧರ್ ಧಕ್ಕೆ ಕಯೆ ಹೇ. ಬಾಬಾ ಅಂತಾರೆ ಮಕ್ಕಳೇ ನೀವು ದಣದಿದ್ದೀರಾ, ನೀವು ಅರ್ಧ ಕಲ್ಪ ಭಕ್ತಿ ಮಾಡಿ ಅಲೆದಲೆದು ದಣದಿದ್ದೀರಾ. ಭಕ್ತಿ ಮಾರ್ಗ ಮೇ ಭಟಕ್ತೆ ಭಟಕ್ತೆ ತುಮ ತಕ್ ಜಾತೆ ಹೋ ಫಿರ್ ಬಾಪ್ ಆಕರ್ ಉಜ್ರಾ ದೇತೆ. ಭಗವಂತನನ್ನ ಪಡಿಲಿಕ್ಕೆನೆ ಹುಡುಕ್ಲಿಕ್ಕೆ ಅರ್ಧ ಕಲ್ಪ ಭಕ್ತಿ ಮಾಡಿ ಅಲದಲದಲದು ದಣದ ದಣದ ದಣದು ಸುಸ್ತಾಗಿ ಬಿಟ್ಟೈತೀಗ ಮಕ್ಕಳಿಗೆ. ಬಾಬಾ ಪುನಃ ಬರ್ತಾರೆ, ಬಂದು ನಾವು ಅಷ್ಟು ಭಕ್ತಿ ಮಾಡಿವಲ್ಲ ಅದಕ್ಕೆ ಹೇಳ್ತಾರೆ ಬಾಬಾ ನಾನು ನಿಮಗೆ ಉಜ್ರ ಕೊಡ್ತೀನಿ ಅಂದ್ರೆ ಅದಕ್ಕೆ ಪ್ರತಿಫಲವನ್ನ ಬಾಬಾ ಕೊಡ್ತಾರೆ. ಪೂಜಾರಿ ಸೆ ಪೂಜ್ಯ ಬನಾದೇತೆ, ಪೂಜಾರಿಗಳಿರುವಂತಹ ನಮ್ಮನ್ನ ಬಾಬಾ ಪೂಜ್ಯರನ್ನಾಗಿ ಮಾಡ್ತಾರೆ. ತುಮ್ ಜಾನ್ತೆ ಹೋ ಹಂಸೋ ಪೂಜ್ಯತೆ ಫಿರ್ ಪೂಜಾರಿ ಬನೆ. ಮಕ್ಕಳೇ ನಿಮಗ್ ಗೊತ್ತಿದೆ ಅಲ್ವಾ, ನೀವೇ ಪೂಜ್ಯರಿದ್ರಿ, ನೀವೇ ಪೂಜಾರಿಗಳಾದ್ರಿ. ಐಸೆ ನಹಿ ಕಿ ಪರಮಾತ್ಮ ಆಪೆ ಹಿ ಪೂಜ್ಯ ಆಪೆ ಹಿ ಪೂಜಾರಿ ಹೇ, ನಹಿ ಹಮ್ ಹಿ ಬಂತೆ ಹೇ. ಮತ್ತೆ ನಾವೇ ಪೂಜ್ಯ ನಾವೇ ಪೂಜಾರಿ ಇದೆ ಅಲ್ಲ, ಇದು ಪರಮಾತ್ಮನಿಗಾಗಿ ಅಲ್ಲ ಅಂತಾರೆ ಬಾಬಾ, ಇದು ನಮಗಾಗಿ. ಭಾರತ ಹಿ ಅವಿನಾಶಿಕಂಡ್ ಗಯ ಜಾತ ಹೇ, ಭಾರತ ಹೇ ಶಿವ ಬಾಬಾ ಕಿ ಜನ್ಮಭೂಮಿ, ಜನ್ಮಭೂಮಿ ಪರ್ ಹಿ ಮನುಷ್ಯ ಕುರ್ಬಾನ್ ಹೋತೆ ಹೇ. ಭಾರತ ಅವಿನಾಶಿ ಕಂಡ ಎಂಬ ಗಾಯನ ಇದೆ, ಭಾರತ ಶಿವ ಬಾಬಾರವರ ಜನ್ಮಭೂಮಿ, ಜನ್ಮಭೂಮಿಯ ಮೇಲೆ ಮನುಷ್ಯರು ಅರ್ಪಣೆ ಆಗ್ತಾರಂತಾರೆ ಬಾಬಾ. ಕಾಂಗ್ರೆಸ್ ಏನೇ ದೇಖೋ ಕಿತ್ತನಾ ಮಾಥಾ ಮಾರ ಜನ್ಮಭೂಮಿ ಕೇಳಿ, ಫಾರಿನರ್ಸ್ ಕೋ ಬಾಹರ್ ನಿಕಾಲ್ ದಿಯಾ ಏಕ್ ಯಹ ಜನ್ಮಭೂಮಿ ಸ್ವರ್ಗತಿ. ಬಾಬಾ ಹೇಳ್ತಾರೆ ಕಾಂಗ್ರೆಸ್ಸಿಗರನ್ನ ನೋಡಿ, ಅಂದ್ರೆ ಅರ್ಥ ಬ್ರಿಟಿಷರು ನಮ್ಮ ದೇಶವನ್ನ ಆಳುವಾಗ ಗಾಂಧೀಜಿ ನೆಹರೂಜಿ ಇನ್ನೇನೆಲ್ಲ ಸ್ವತಂತ್ರ ಹೋರಾಟಗಾರರ ಒಂದು ಸಂಘಟನೆ ಇತ್ತು ಅದಕ್ಕೆ ಕಾಂಗ್ರೆಸ್ ಅಂತ ಕರಿತಿದ್ರು. ಅವರು ಈ ಭಾರತಕ್ಕೆ ಸ್ವತಂತ್ರತೆ ಕೊಡಿಸ್ಲಿಕ್ಕೆ ಎಷ್ಟು ತಲೆ ಕೆಡಿಸ್ಕೊಂಡ್ರು ಅಂತಾರೆ ಬಾಬಾ, ಎಲ್ಲ ಫಾರಿನರ್ಸ್ ಅನ್ನ ಹೊರಗೆ ಹಾಕ್ಬಿಟ್ರು. ಈ ಜನ್ಮಭೂಮಿ ಬಾಬಾ ಹೇಳ್ತಾರೆ ಸ್ವರ್ಗವಾಗಿತ್ತು, ಫಿರ್ ಪಾಂಚ್ ವಿಕಾರ ರೂಪಿ ಮಾಯಾನೆ ಆಕರ ಹಪ್ಪು ಕಿಯಾ ಹಮ ರಾವಣ ಕೊ ಬಡಾ ದುಶ್ಮನ ಸಮಸ್ತೆ. ಸ್ವರ್ಗ ಭೂಮಿಯಾಗಿದ್ದ ನಮ್ಮ ಭಾರತವನ್ನ ಈ ಐದು ವಿಕಾರಗಳೆಂಬ ಮಾಯಾರೂಪಿ ರಾವಣ ಬಂದು ನುಂಗಿ ಹಾಕಿಬಿಡ್ತು. ನಾವು ರಾವಣನನ್ನ ವೈರಿ ಅಂತ ತಿಳಿತೀವಿ ಅಂತಾರೆ ಬಾಬಾ. ಯಕೋಯಿ ಬಿ ನಹಿ ಸಮಸ್ತೆ ಕಿ ಬಡೇ ತೆ ಬಡ ದುಶ್ಮನ್ ಮಾಯಾ ರಾವಣ ಹೇ ಜೋ ಹಮಾರಿ ರಾಜ ಇಕ್ಕಾಗಯ. ಈ ದೊಡ್ಡದಾದ ವೈರಿ ನಮಗೆ ಮಾಯಾ ರಾವಣನೇ, ಇವನೇ ನಮ್ಮ ರಾಜ್ಯವನ್ನ ತಿಂದು ಹಾಕಿದ್ದು ಅನ್ನೋದು ಯಾರಿಗೂ ಸಹಿತ ಗೊತ್ತಿಲ್ಲ ಅಂತಾರೆ ಬಾಬಾ. ಯಹ ಜೈಸೆ ಕಿ ಗುಪ್ತ ಚೂ ಚೂಹೆ ಮುಫಿಕ್ ಫೂಂಕ ದೇತಾ ಹೇ ಅವ್ರ ಕಾಟತಾ ರಾತಾ ಹೇ ಜೊ ಕಿಸ್ಕೋ ಪತಾ ಬಿ ನಹಿ ಪಡ ರಹಾ ಹೇ. ಕಾಟತೆ ಕಾಟತೆ ಏಕದಮ್ ದೇವಾಲ ಮಾರ ದಿಯಾ ಹೇ, ಕಿಸ್ಕೋ ಪತಾ ನಹಿ ಹೇ ಹಮಾರ ರಾಜ್ಯ ಬಗ್ಗೆ ಛೀನ್ ಲಿಯಾ ಹೇ. ಬಾಬಾ ಹೇಳ್ತಾರೆ ಈ ರಾವಣ ನಮ್ಮ ರಾಜ್ಯವನ್ನ ಹೆಂಗ್ ಕಸ್ಕೊಂಡಿದ್ದಾನಂದ್ರೆ ಒಂದು ಇಲಿಯಂತೆ, ಇಲಿ ಬರ್ತದೆ ಅಂತ ಊಬಿ ಕಚ್ಚಲಿಕ್ಕೆ ಪ್ರಾರಂಭ. ಎಷ್ಟು ಕಚ್ಚದಂದ್ರೆ ಕಚ್ಚಿಸ್ಕೊಂಡವ್ರಿಗೆ ಗೊತ್ತಾಗಲ್ಲ, ಕಚ್ಚಿಸ್ಕೊಂಡು ದಿವಾಳಿ ಆಗ್ಬಿಡ್ತಾರೆ. ಬಾಬಾ ಅಂತಾರೆ ನಮಗೂ ಗೊತ್ತೇ ಆಗ್ಲಿಲ್ಲ ನಮ್ಮ ರಾಜ್ಯ ಭಾಗ್ಯವನ್ನ ಈ ಮಾಯಾ ರಾವಣ ಕಿತ್ಕೊಂಡ್ಬಿಟ್ಟ. ಕೊಯ್ಕೋ ಪತಾ ನಹಿ ಹೇ ಹಮಾರ ದುಶ್ಮನ್ ಕೌನ್ ಹೇ ಹಮ್ ಕಂಗಾಲ್ ಕೈಸೆ ಬನೆ ಮಾಯಾ ಬಡಾ ಚೂಹಾ ಹೇ ಆಧಾ ಕಲ್ಪ ಕಾತೆ ಕಾತೆ ಭಾರತ್ ಕೋ ಕೌಡಿ ಜೈಸಾ ಬನಾ ದಿಯಾ ಹೇ. ನಮ್ಮ ವೈರಿ ನಿಜವಾಗ್ಲೂ ಯಾರು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ನಾವು ಹೆಂಗ್ ಕಂಗಾಲಾದ್ವಿ, ಮಾಯ ಎಂಬ ದೊಡ್ಡ ಇಲಿ ಅರ್ಧ ಕಲ್ಪದಿಂದ ನಮ್ಮನ್ನ ತಿಂತ ಈ ಭಾರತವನ್ನ ಕವಡೆ ಸಮಾನ ಮಾಡಿದೆ ಅಂತಾರೆ ಬಾಬಾ. ಮಾಯಾ ಬಡಾ ಹಿ ಬಲ್ವಾನ್ ಹೇ, ಶುಭಾಬ ಹೇಳುತ್ತಾರೆ ಮಾಯೆ ಕಡಿಮೆ ಇಲ್ಲ ಬಹಳ ಬಲಶಾಲಿಯಾಗಿದೆ. ಅಭಿ ತುಮ್ ಫಿರ್ ಚುಪ್ಕೆ ಸೇ ಉಸ್ ಪರ ಜೀತ ಪಾ ರಹೆ ಹೋ, ತುಮ್ ಜಾನ್ತೆ ಹೋ ಕಿ ಹಮ್ ಕೈಸೆ ಗುಪ್ತ ರೀತಿ ರಾಜ್ಯ ಲೇತೆ ಹೇ, ಜೈಸೆ ಗುಪ್ತ ರೀತಿ ಕವಾಯ ಫಿರ್ ಲೇತೆ ಬಿ ಗುಪ್ತ ರೀತಿ ಸೆ ಹೇ. ಮಾಯೆ ಯಾರಿಗೂ ಗೊತ್ತಾಗದಂಗೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿ ನಿಧಾನ ಕಡಿದು ನಮ್ಮ ರಾಜ್ಯ ಎಲ್ಲ ಕಿತ್ಕೊಂಡ್ಬಿಟ್ಟೈತೋ ಗುಪ್ತವಾಗಿ.
ನಾವು ಸಹಿತ ಈಗ ಅದೇ ರೀತಿ ಗುಪ್ತ ರೀತಿಯಿಂದಲೇ ಕಳೆದುಕೊಂಡಿರುವ ರಾಜ್ಯವನ್ನು ಗುಪ್ತವಾಗಿ ಮಾಯೆ ಮೇಲೆ ವಿಜಯವನ್ನು ಪಡೀತಾ ಇದ್ದೀವಿ. ಕಿತನಿ ಮಹೀನ ರಾಸ ಹೇ ಬಾಬಾಂತರ, ಇದೆಂತಹ ಸೂಕ್ಷ್ಮವಾದ ರಹಸ್ಯವಾಗಿದೆ. ಬಾಬಾ ಕಿ ಮದದ ಸೆ ಹಮ್ ಫಿರ್ ಸೆ ರಾಜ್ಯ ಭಾಗ್ಯ ಲೇತೆ ಹೇ, ಕೋಯ್ ಹಾತ್ ಪಾವ್ ನಹಿ ಚಲಾತೆ ಹೇ. ಬಾಬಾಂತರೆ ಶುಭಾಬ ನಮಗೆ ಹೆಲ್ಪ್ ಮಾಡ್ತಾರೆ, ಆ ಹೆಲ್ಪ್ ತಗೊಂಡು ಕಳೆದುಕೊಂಡಿರುವ ನಮ್ಮ ರಾಜ್ಯವನ್ನು ನಾವು ಪಡ್ಕೊಳ್ತಿದ್ದೀವಿ. ಇಲ್ಲಿ ನಾವೇನು ಕೈಕಾಲಾಡಿಸಿ ಯುದ್ಧ ಎಲ್ಲ ಮಾಡಂಗಿಲ್ಲ ಅಂತಾರೆ ಬಾಬು. ಆದ್ರೆ ಇದು ಯಾರಿಗೂ ಸಹಿತ ತಿಳಿದಿಲ್ಲ. ಗುಪ್ತ ರೀತಿ ಸೇ ಹಮ್ ಅಪ್ನ ಬೇಹದ್ಗೆ ಬಾಬ್ಸೆ ವರ್ಷಾ ಲೇತೆ ಹೇ, ಜೊ ಆಧಾ ಕಲ್ಪ ರಹೇಗಾ ವಹ ಚೋಹಾ ಮಾಯಾ ತೋ ಆಹಿಸ್ತೆ ಆಹಿಸ್ತೆ ಖಾತಾ ಹೇ ಔರ್ ತುಮ್ ಅಭಿ ರಾಜ್ ಏಕ ಹೀ ಬಾರ್ ಲೇ ಲೇತೆ ಹೋ ಇಕ್ಕೀಸ್ ಜನ್ಮಕ್ಕೆ. ಗುಪ್ತ ರೀತಿಯಿಂದ ನಾವು ನಮ್ಮ ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ತೀವಿ. ಬಾಬಾನಿಂದ ಪಡೆದುಕೊಂಡ ಆಸ್ತಿ ಅರ್ಧ ಕಲ್ಪದವರೆಗೂ ನಡೀತದೆ. ಈ ಮಾಯೆ ಎಂಬ ಇಲಿ ನಿಧಾನ ನಿಧಾನವಾಗಿ ನಮ್ಮ ರಾಜ್ಯ ತಿಂತದೆ. ನಾವು ಹಂಗಲ್ಲ, ಒಂದೇ ಬಾರಿ 21 ಜನ್ಮಕ್ಕಾಗುವಷ್ಟು ರಾಜ್ಯವನ್ನು ಬಾಬಾನಿಂದ ಪಡ್ಕೊಳ್ತೀವಿ. 84 ಜನ್ಮಕ್ಕ ರಾಜ್ ಬಿ ತುಮಕೋ ಸಂಜಾಯ ಗಯಾ ಹೇ, ಇತನೇ ಇತನೇ ಜನ್ಮ ಲಿಯ ಹೇ. 84 ಜನ್ಮಗಳ ರಹಸ್ಯವನ್ನು ಈಗ ಬಾಬಾ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ಸತ್ಯುಗದಲ್ಲಿ 8, ತ್ರೇತಾದಲ್ಲಿ 12, ದ್ವಾಪರಯುಗದಲ್ಲಿ 21, ಕಲಿಯುಗದಲ್ಲಿ 42, ಸಂಗಮಯುಗದಲ್ಲಿ 1, ಈ ರೀತಿ ನಾವು ಜನ್ಮ ಪಡೆದಿದ್ದನ್ನ ಬಾಬಾ ಹೇಳ್ತಾರೆ. ತುಮ್ ಜಾನ್ತೇವ ಸತ್ಯುಗ್ ಮೇ ಹಮಾರಿ ಬಡಿ ಆಯು ತಿ, ಫಿರ್ ಅಪವಿತ್ರ ಭೋಗಿ ಬಂತೆ ತೋ ದ್ವಾಪರ ಕಲಿಯುಗ ಮೇ 63 ಜನ್ಮ ಲೇತೆ ಹೇ. ಮಕ್ಕಳಿಗೆ ಗೊತ್ತಿದೆ ಸತ್ಯುಗದಲ್ಲಿ ನಮ್ಮ ಆಯುಷ್ಯ ಬಹಳ ದೀರ್ಘ ಇತ್ತು. ಒಂದೊಂದು ಜನ್ಮ ಅರಾಮಂದ್ರೆ ಆರಾಮ್ 150 ವರ್ಷ ಬದುಕ್ತಿದ್ವಿ. ಆಮೇಲೆ ದ್ವಾಪರಯುಗ ಬಂತ, ಅಪವಿತ್ರ ಭೋಗಿ ಆಗಿದ್ದಕ್ಕೆ ಬಾಬಾ ಹೇಳ್ತಾರೆ ಒಂದೇ ಯುಗದಲ್ಲಿ 8 ಜನ್ಮ ತೆಗೆದುಕೊಳ್ಳೋದಕ್ಕೂ, ಒಂದೇ ಯುಗದಲ್ಲಿ 63 ಜನ್ಮ ಬಾಬಾ ಹೇಳ್ತಾರೆ ದ್ವಾಪರ ಕಲಿಯುಗದಲ್ಲಿ. ಇದು ಎಷ್ಟಂತಾರೆ ಬಾಬಾ, ಯ ಬಾಬ ಬೈಡ್ ಸಂಜಾತೆ ಹೇ. ಅಂದರೆ ಯೋಗಿಗಳಿದ್ದಾಗ ಜನ್ಮ ಕಡಿಮೆ ಇತ್ತು, ಭೋಗಿಗಳಾಗ್ಬಿಟ್ವಲ್ಲ ದ್ವಾಪರ ಕಲಿಯುಗದಲ್ಲಿ 63 ಜನ್ಮ ಆಗ್ಬಿಡ್ತು. ಕಲ್ಪ ಕಲ್ಪ ಮಾಯ ಐಸಿ ರಾಜ್ಯ ಲೇತಿ ಹೇ ಫಿರ್ ಹಮನ್ಸೆ ಲೇತೆ ಹೇ. ಕಲ್ಪ ಕಲ್ಪನು ಮಾಯೆ ಗುಪ್ತವಾಗಿ ಕಚ್ಚಿ ಕಚ್ಚಿ ನಮ್ಮಿಂದ ರಾಜ್ಯವನ್ನು ಪಡ್ಕೊಂಡ್ಬಿಡ್ತದೆ. ನಾವು ಮತ್ತೆ ಪುನಃ ಬಾಬನ ಹೆಲ್ಪ್ನಿಂದ ಒಂದೇ ಬಾರಿ ನಮ್ಮ ರಾಜ್ಯವನ್ನು ಪಡಿತೀವಿ. ಗೀತ ಮೇ ಗಾತೆ ತೋ ಹೇ ಕೌನ ದೇಶ ಸೆ ಆಯಾ ಕೌನ ದೇಶ ಮೇ ಜಾನಾ ಪರಂತು ಸಮಸ್ತೆ ನಹಿ ಹೇ. ತುಮ್ ತೋ ಜಾನ್ತೆ ಹೋ ಆತ್ಮ ಕಿಶ್ ಕಿಸ್ ದೇಶ ಸೆ ಆಯಿ ಹೇ ಕ್ಯೂ ಆಯಿ ಹೇ ಸಾರಾ ಚಕ್ರ ಬುದ್ಧಿ ಮೇ ಹೇ. ಬಾಬಾ ಹೇಳ್ತಾರೆ ಒಂದು ಹಾಡಿನಲ್ಲಿದೆ, ಯಾವ ದೇಶದಿಂದ ಬಂದೆವು, ಯಾವ ದೇಶಕ್ಕೀಗ ಹೋಗಬೇಕು ಅವ್ರಿಗೆ ಗೊತ್ತೇ ಇಲ್ಲ. ನಮಗ್ ಗೊತ್ತಿದೆ ಆತ್ಮ ಯಾವ ದೇಶದಿಂದ ಇಲ್ಲಿಗೆ ಬಂತು, ಯಾಕೆ ಬಂತು. ಆತ್ಮ ಬಂದಂತಹ ದೇಶ ಪರಮಧಾಮ ಎಂಬ ದೇಶ. ಆತ್ಮ ಪಾತ್ರಧಾರಿ ಅಂದಮೇಲೆ ಈ ಸಾಕಾರ ದೇಶದಲ್ಲಿ ಏನ್ ಮಾಡ್ಬೇಕು, ಅದು ಪಾತ್ರ ಮಾಡ್ಬೇಕು. ಎಲ್ಲಾ ಚಕ್ರ ನಮ್ಮ ಬುದ್ಧಿಯಲ್ಲಿದೆ ಅಂತಾರೆ ಬಾಬಾ. ಸಾರೆ ಡ್ರಾಮಾ ಮೇ ಹೀರೋ ಹೀರೋಯಿನ್ ಕಾ ಪಾರ್ಟ್ ಕಿಸ್ಕಾ ಹೇ. ಇಡೀ ನಾಟಕದಲ್ಲಿ ಹೀರೋ ಹೀರೋಯಿನ ಪಾತ್ರ ಯಾರ್ದಿದೆ, ಯಾರ್ದಿದೆ, ಲಕ್ಷ್ಮೀನಾರಾಯಣರದ, ಮಮ್ಮಾ ಬ್ರಹ್ಮ ಬಾಬಾರವ್ರದ. ಬಾಬಾ ಹೇಳ್ತಾರೆ ಶಿವ ಬಾಬಾ ಕಾ, ಯಾರ್ದು, ಶಿವ ಬಾಬಾರವ್ರದೇ. ಶಿವ ಬಾಬಾಕೆ ಸಾತ್ ಪಾರ್ಟ್ದಾರಿ ಕೌನ್ ಕೌನ್ ಹೇ. ಶಿವ ಬಾಬಾರವರ ಜೊತೆಗೆ ಪಾತ್ರಧಾರಿ ಯಾರ್ಯಾರಾಗಿದ್ದಾರೆ. ಪೆಹ್ಲೆ ಪೆಹ್ಲೆ ಜನ್ಮ ದೇತೆ ಹೇ ಬ್ರಹ್ಮ ವಿಷ್ಣು ಶಂಕರ್ ಕೋ ಫಿರ್ ತುಮ್ ಬಚ್ಚಂಕು. ಮೊಟ್ಟ ಮೊದಲು ಬಾಬಾ ಇಲ್ಲಿ ಪಾತ್ರ ಮಾಡ್ಲಿಕ್ಕೆ ಬಂದಾಗ ಬ್ರಹ್ಮ ವಿಷ್ಣು ಶಂಕರರಿಗೆ ಜನ್ಮ ನೀಡ್ತಾರೆ, ಆಮೇಲೆ ನಾವು ಮಕ್ಕಳಿಗೆ. ತುಮ್ ಬಾಪ್ಗೆ ಸಾತ್ ಮದದ್ಗಾರ ಟಹರೆ, ಬಾಪ್ ಅಪ್ನ ಪಾರಟ ಬಜಾಕರ ಅಪ್ನೆ ಧಾಮೆ ಚಲೇ ಜಾತೆ ಹೇ ಔರ್ ತುಮ್ ಮದದ್ಗಾರಂ ಕೋ ಬಿ ಸಾತ್ ಮೇ ಮುಕ್ತಿ ಧಾಮ ಲೇ ಜಾತೆ ಹೇ. ಬಾಬಾನ ಜೊತೆಗೆ ನಾವು ಆತ್ಮಗಳು ಪಾತ್ರ ಮಾಡ್ತಾ ಸಹಯೋಗಿಗಳಾಗಿದ್ದೀವಿ. ಬಾಬಂದು ತಂದೇನು ಪಾತ್ರ ಇದೆಯಲ್ಲ, ಈಗ ಅವನು ಸೃಷ್ಟಿ ನಾಟಕದಲ್ಲಿ ಹೀರೋ ಹೀರೋಯಿನ್ ಪಾತ್ರವನ್ನು ಮಾಡ್ತಿದ್ದಾನೆ. ತನ್ನ ಪಾತ್ರ ತಾನು ಮುಗಿಸಿ ವಾಪಸ್ ತನ್ನ ಧಾಮಕ್ಕೆ ಹೋಗುವಾಗ ಅವನಿಗೆ ಹೆಲ್ಪ್ ಮಾಡಿದೀವಲ್ಲ, ನಮ್ಮನ್ನು ಬಿಡದೆ ಮುಕ್ತಿಧಾಮಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ ಬಾಬಾ. ತುಮ್ ಮುಕ್ತಿಧಾಮ್ ಜಾಕರ್ ಫಿರ್ ಜೀವನ್ ಮುಕ್ತಿ ಮೇ ಚಲೆ ಜಾಯಂಗೆ, ಕಿತನಾ ಅಚ್ಚಿ ರೀತಿ ಬುದ್ಧಿ ಮೇ ರಕ್ನಾ ಚಹಿಯೇ ತೋ ಯಹ ಹೇ ಸಪನೋ ಕಾ ಸಂಸಾರ್ ಜೋ ಬೀತ್ ಗಯಾ. ನಾವು ಮುಕ್ತಿಧಾಮಕ್ಕೆ ಹೋಗ್ತೀವ ಬಾಬನ ಜೊತೆಗೆ, ನಂತರ ಜೀವನ್ ಮುಕ್ತಿಧಾಮಕ್ಕೆ ಬರ್ತೀವಿ. ಬಾಬಾ ಅಂತಾರೆ ಎಷ್ಟು ಚಂದ ನೀವು ಬುದ್ಧಿಯಲ್ಲಿ ನೆನ್ಪಿಟ್ಕೋಬೇಕು, ಇದು ಸ್ವಪ್ನಗಳ ಸಂಸಾರ ಬಾಬಾ ಹೇಳ್ತಾರೆ ಕಳೆದು ಹೋಗ್ತದೆ. ತುಮ್ ಜಾನ್ತೆ ಹೋ ಕಿ ಸತ್ಯುಗ ತ್ರೇತಮೇ ದೇವಿ ದೇವತಾ ಇರತೇತೆ ಅಭಿ ನಹಿ ಹೇ. ಗೀತ ಕಾ ಕಿತನಾ ಗುಹ್ಯ ರಾಜ ಹೇ ಕೈಸೆ ಸಪ್ನೋ ಕಾ ಸಂಸಾರ ಬುದ್ಧಿ ಮೇ ಲೇ ಕರ್ಕೆ ಬೈಟೆ ಹೇ.
सारा चक्र कैसे फिरता है? जो नॉलेज बाबा में है वह हमारे में भी है। बाबा हेळ्तारे सत्य त्रेतयुगदल्लि देवी देवतेगळु राज्यवन्न माडुत्ता इद्रु, ईगंतू अवरदु राज्य इल्ल। ಹಾಡಿನಲ್ಲಿ ಎಷ್ಟು ರಹಸ್ಯ ಇದೆ ಅಂತಾರೆ ಬಾಬಾ. ಹೀಗೆ ಸ್ವಪ್ನಗಳ ಸಂಸಾರವನ್ನು ನಾವು ಬುದ್ಧಿಯಲ್ಲಿ ಹಿಡಿದಿಟ್ಕೊಂಡು ಕುಂತೀವಿ. ಸೃಷ್ಟಿ ಚಕ್ರ ಹೇಗೆ ತಿರುಗ್ತಾ ಇದೆ ಇದೆಲ್ಲ ಜ್ಞಾನ ಬಾಬಾರವರ ಬುದ್ಧಿಯಲ್ಲೂ ಇದೆ, ನಾವು ಮಕ್ಕಳ ಬುದ್ಧಿಯಲ್ಲೂ ಇದೆ. ಬೇಹದ್ದಿನ ತಂದೆಯೇ ಬಂದು ಸಂಪೂರ್ಣ ಬೇಹದ್ದಿನ ಜ್ಞಾನವನ್ನು ನಮಗೆ ನೀಡ್ತಾರೆ. ಬಚ್ಚೆ ಜಾನ್ತೆ ಹೇ ಯಹ ಭೀ ಸ್ವಪ್ನ ಹೋ ಜಾಯೇಗಾ, ಯಹ ಬಡೀ ಸಮಝನೆ ಔರ್ ಸಮಝಾನೆ ಕಿ ಬಾತೆ ಹೇ. ಹೆಂಗೆ ಸತ್ಯ ತ್ರೇತ ದ್ವಾಪರ ಕಲಿ ಇವೆಲ್ಲ ಕಳೆದು ಹೋಯ್ತು ಅಂದರೆ ಇವು ನಮ್ಮ ಪಾಲಿಗೆ ಸ್ವಪ್ನದ ಜಗತ್ತಾಗಿಬಿಡ್ತು. ಅಂದರೆ ಘಟನೆ ನಡೀತು ಮತ್ತೆ ಪಾಸ್ ಆಗಿಬಿಡ್ತು. ಈಗ ಸದ್ಯದಲ್ಲಿ ಯಾವ ಘಟನೆ ನಡೀತಿದೆ? ಹಾಂ, ಸಂಗಮಯುಗ, ಶುಭಾಭ, ಜ್ಞಾನ ಸಾಗರ, ಪತಿತ ಪಾವನ, ಮನುಷ್ಯ ಸೃಷ್ಟಿಯ ಬೀಜರೂಪ, ಸರ್ವಶಕ್ತಿವಂತ ನಮ್ಮ ಜೊತೆಗಿದ್ದಾರೆ, ಜ್ಞಾನ ಕೊಡ್ತಿದ್ದಾರೆ. ಮತ್ತವ್ರು ಏನು ಹೇಳಿದ್ರು, ಬಾಬಾ ನಾನು ಈ ನಾಟಕದಲ್ಲಿ ಹೀರೋ ಹೀರೋಯಿನ್ ಪಾತ್ರ ಅಭಿನಯಿಸ್ತಿದ್ದೀನಿ ಅಂತ. ಈಗ ಈ ಘಟನೆನೂ ಕೂಡ ಕಳೆದು ಹೋಗ್ಬಿಡುತ್ತದೆ, ಅಂದರೆ ಇದು ಕೂಡ ಸ್ವಪ್ನ ಆಗ್ಬಿಡ್ತೈತಿ. ಇದು ತಿಳಿದುಕೊಳ್ಳುವ ಮತ್ತು ತಿಳಿಸುವಂತಹ ಮಾತಂತಾರೆ ಬಾಬಾ. ಈಗ ಸದ್ಯದಲ್ಲಿ ಸತ್ಯ ತ್ರೇತ ದ್ವಾಪರ ಕಲಿಯುಗದಲ್ಲಿ ಕಳೆದ ಮಾತು ನಮ್ಮ ಬುದ್ಧಿಯಲ್ಲಿದೆ, ಅಂದರೆ ಸ್ವಪ್ನ ನಮ್ಮ ಬುದ್ಧಿಯಲ್ಲಿದೆ. ಆದರೆ ಈಗೇನು ಸಂಗಮಯುಗ ಇದೆಯೋ, ತಂದೆನೂ ಪರಮಧಾಮಕ್ಕೆ ಹೋಗ್ತಾರೆ, ನಾವು ಪರಮಧಾಮಕ್ಕೆ ಹೋಗ್ತೀವಿ, ಸಂಗಮಯುಗದ ಸಂಪೂರ್ಣ ಪಾತ್ರನೇ ಮುಗೀತದೆ. ಮುಂದೇನು ಹೇಳ್ತಾರೆ ಬಾಬಾ, ಸತ್ಯುಗ ತ್ರೇತ ಮೇ ಯಹ ಬಾತೆ ಕಿಸ್ಕಿ ಬುದ್ಧಿ ಮೇ ನಹಿ ಹೋತಿ ಹೇ, ಗುಹ್ಯ ಪಾಯಿಂಟ್ಸ್ ಮಿಲ್ತಿರತಿ ಹೇ. 5000 ವರ್ಷದ ನಾಟಕದ ಜ್ಞಾನ, ಪರಮಾತ್ಮನ ಪಾತ್ರದ ಮಹತ್ವತೆ, ಅವನ ಕರ್ತವ್ಯ ನಮಗೆ ಬುದ್ಧಿಯಲ್ಲಿದೆ. ಆದರೆ ಈ ಸಂಗಮಯುಗದ್ದು ಮುಂದೆ ಸತ್ಯುಗಕ್ಕೆ ನಾವು ಹೋದಾಗ ಅಲ್ಲಿ ನಮ್ಮ ಬುದ್ಧಿಯಲ್ಲಿ ಇರಂಗಿಲ್ಲ, ಗುಹೆ ಪಾಯಿಂಟ್ಸ್ ನಿಮಗೆ ಸಿಗ್ತಾವಿಲ್ಲ ಅಂತಾರೆ ಬಾಬಾ. ಬುದ್ಧಿ ಮೇ ಸಾರ ಚಕ್ರ ರಹನ ಚಾಹಿಯೇ, ಭಕ್ತಿ ಮಾರ್ಗ ಕ್ಯಾ ಹೇ ಕಬ್ ಸೇ ಶುರು ಹೋತಾ ಹೇ ಇಸಸಿ ಕುಚ್ ಭಿ ಫಾಯ್ದಾ ನಹಿ ಹುವಾ. ಬಾಬಾ ಅಂತಾರೆ ಬುದ್ಧಿಯಲ್ಲಿ ಸಂಪೂರ್ಣ ಸೃಷ್ಟಿ ಚಕ್ರದ ಜ್ಞಾನ ಇಟ್ಕೋಬೇಕು. ಭಕ್ತಿ ಮಾರ್ಗ ಏನಾಗಿದೆ, ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭ ಆಯಿತು? ಬಾಬಾ ಅಂತಾರೆ ಇದರಿಂದಂತೂ ಏನು ಲಾಭ ಇಲ್ಲ, ಭಕ್ತಿ ಕರ್ತೆ ಕರ್ತೆ ನುಕ್ಸಾನ್ ಮೇಹಿ ಆಗಯೇ, ಭಕ್ತಿ ಮಾಡಿ ಮಾಡಿ ಎಲ್ಲ ಲಾಸ್ನಲ್ಲಿ ಬಂದಿವಿ. ಯಾಕಂದರೆ ಎಲ್ಲ ಇದ್ದ ಸಂಪತ್ತು ಏನಾಯಿತು, ಕಳ್ಕೊಂಡು ಬಿಟ್ವಿ. ಅಬ ಫಿರ್ಸಿ ತುಮ ಕೌಡಿ ಸೆ ಹೀರೆ ಜೈಸ ಬಂತೆ ಹೋ, ಮಾಯಾ ಕೌಡಿ ಮಿಸಲ್ ಬನಾದೀತಿ ಹೇ ಬಾಬಾ. ಬಾಬಾ ಹೇಳ್ತಾರೆ ಈಗ ನಾವು ಪುನಃ ಕವಡೆಯಿಂದ ವಜ್ರ ಸಮಾನ ಆಗ್ತೀವಿ, ಮಾಯೆ ನಮ್ಮನ್ನ ಕವಡೆ ಸಮಾನ ಮಾಡಿಬಿಡ್ತದೆ, ಶುಭಾಬ ನಮ್ಮನ್ನ ವಜ್ರ ಸಮಾನ ಮಾಡ್ತಾರೆ. ಬಾಬಾ ಜ್ಞಾನ ಕ ಡಾನ್ಸ್ ಸಿಕ್ಲಾತೆ ಹೇ ಫಿರ್ ವಹಾ ತುಮ್ ಜಾಕರ್ ಡ್ಯಾನ್ಸ್ ಕರೆಂಗೆ. ಸಂಗಮಯುಗದಲ್ಲಿ ದಿನಾ ಬಾಬಾ ಜ್ಞಾನ ಹೇಳಿ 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 ಏನ್ ಮಾಡ್ತಾರೆ, ಜ್ಞಾನದ ಡ್ಯಾನ್ಸ್ ಮಾಡೋದನ್ನ ಕಲಿಸ್ತಾರೆ. ಮುಂದೆ ನಾವೆಲ್ಲ ಸತ್ಯಕ್ಕೆ ಹೋಗ್ತೀವಲ್ಲ, ಅಲ್ಲೇನ್ ಮಾಡ್ತೀವಿ, ಎಲ್ಲರೂ ಸೇರಿ ರಾಸನ್ನ ಆಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ ಅಂತಾರೆ ಬಾಬಾ. ಯಹ ಬಾತೆ ಬಡಿ ವಂಡರ್ಫುಲ್ ಜಾನನೆ ಲಾಯಕ ಹೇ, ಶುಭಾಭ ಹೇಳೋ ಒಂದೊಂದು ಮಾತು ತಿಳಿದುಕೊಳ್ಳಲು ಯೋಗ್ಯವಾದ ಅದ್ಭುತ ಮಾತಂತಾರೆ ಬಾಬಾ. ಯಹಾಕಿ ರಸ್ಮ ರಿವಾಜ್ ವಹ ಬಿಲ್ಕುಲ್ ನಹಿ ಹೋತಿ, ವಹ ಹಿ ವಾಯ್ಸ್ಲೆಸ್ ವರ್ಲ್ಡ್. ಈ ಕಲಿಯುಗದಲ್ಲಿ ಯಾವ ರೀತಿ ನೀತಿ ಪದ್ಧತಿ ಇದೆಯೋ ಅಲ್ಲಂತೂ ಕಿಂಚಿತ್ತೂ ಇರಂಗಿಲ್ಲ, ಯಾಕಂದ್ರೆ ಅದು ನಿರ್ವಿಕಾರಿ ಜಗತ್ ಅಂತಾರೆ ಬಾಬಾ. ವಹ ಮಾಯಾಕ ನಾಮ ನಿಶಾನ್ ನಹಿ ಹೋತಾ, ಸತ್ಯುಗದಲ್ಲಿ ಮಾಯೆ ಅಂದರೆ ಏನು, ಅದರ ಹೆಸರು ಚಿಹ್ನೆ ಏನಿರಂಗಿಲ್ಲ. ಪೆಲೆ ತುಂಬ ಬಾಬಾಕ್ಕೂ ಯಾದಕರೋ ವರ್ಷಾ ತೋ ಲೇಲೋ, ಬಾಕಿ ವಹಾಕಿ ರಸ್ಮ ರಿವಾಜ್ ಜೋ ಹೋಗಿ ವಹಿ ಚಲೇಗಿ, ವಹಾಕಿ ರಸ್ಮ ರಿವಾಜ್ ಸಬ್ ನಹಿ ಹೋಗಿ. ಬಾಬಾ ಹೇಳ್ತಾರೆ ಯಾರಾದರೂ ಬರ್ತಾರಲ್ಲ ಸತ್ಯುಗದ ಬಗ್ಗೆ, ನಾವು ಹೇಳ್ತೀವಿ ಶಿವ ತಂದೆಯ ಬಗ್ಗೆ ತಿಳ್ಕೊಳ್ಳೋದು ಬಿಟ್ಟು, ಸರಿ ನೆನಪು ಮಾಡೋದು ಬಿಟ್ಟು ಸ್ವರ್ಗದೆಲ್ಲ ಕತ್ತಿ ಕೇಳ್ಕೊಂತ ಕುಂದಿರ್ತಾರೆ. ಅದಕ್ಕೆ ಅವ್ರಿಗೆ ಹೇಳ್ಬೇಕು, ಮೊದಲು ನೀವು ಶುಭಾಬನ್ನ ನೆನಪು ಮಾಡ್ರಿ, ಇಲ್ಲಿ ಆಸ್ತಿ ತಗೋರಿ, ಅಲ್ಲಿ ಏನು ಪದ್ಧತಿ ರೀತಿ ನೀತಿ ಇರಬೇಕೋ ಅದಲ್ಲಿರ್ತದೆ, ಮತ್ತು ಅಲ್ಲಿರೋ ಪದ್ಧತಿ ರೀತಿ ನೀತಿ ಎಲ್ಲ ಹೊಸದೇ ಅಂತ ಅವ್ರಿಗೆ ಹೇಳ್ಬೇಕು. ವಹಾಯಹ ಉತ್ಸವ ಆದಿ ಹೊಂಗೆ ನಹಿ, ಯಹ ಗಮಿರತಿ ಹೇ ತಬ್ ಶಾದಮಾನ ಮನಾತೆ ಹೇ. ಇಲ್ಲೆಲ್ಲ ನಾವು ಹಬ್ಬ ಹರಿದಿನ ಉತ್ಸವ ಸಂಭ್ರಮ ಸಡಗರ ಪಡ್ತೀವಲ್ಲ, 15 ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಹಬ್ಬ ಮಾಡಿ ವರ್ಷಕ್ಕೊಂದ್ಸಾರಿ, ಅಲ್ಲಿವೆಲ್ಲ ಹಬ್ಬಗಳು ಇರಂಗಿಲ್ಲ ಅಂತಾರೆ ಬಾಬಾ. ಯಾಕಂದ್ರೆ ಇಲ್ಲಿ ದುಃಖ ಇದೆ ಅಲ್ಲ, ಉದಾಸೀತನ ಇದೆ, ಬೇಜಾರಿದೆ, ಅದಕ್ಕೆ ಒಂದು ದಿನ ಎಲ್ಲರೂ ಸೇರಿ ಹಬ್ಬ ಹುಣ್ಣಿಮೆ ಹರಿದಿನ ಅಂತ ಮಾಡ್ತಾರೆ.
वहां तो नित्य है ही शादमान, रोने की दरकार नहीं रहती, उत्सव मनाने की बात नहीं रहती। सत्युगदलंतु प्रतिदिन उत्साह, अलुव माते इला। अदकली ಒಂದು ದಿನ ಫಿಕ್ಸ್ ಮಾಡಿಕೊಂಡು ಬಂದು ಬಳಗ ಎಲ್ಲ ಸೇರಿ ಉತ್ಸವ ಮಾಡುವಂತ ಮಾತು ಇಲ್ಲಂತಾರೆ ಬಾಬಾ. ಸದೈವ ಹಮಾರೆ ಬಡೆ ದಿನ ಹೊಂಗೆ, ಬಾಬಾ ಹೇಳ್ತಾರೆ ಸದಾ ಕಾಲ ಅಲ್ಲಿ ನಮ್ಮದು ದಿನ ಬಹಳ ವೈಭವದಿಂದ ಕೂಡಿರ್ತದೆ. ವಹ ಶಾದಿ ಬಿ ಧೂಮ್ ಧಾಮ್ ಸೆ ಹೋತಿ ಹೇ, ದಹೇಜ್ ಮಿಲ್ತಾ ಹೇ, ದಾಸ ದಾಸಿಯಾ ಮಿಲ್ತಿ ಹೇ, ಬಾಕಿ ತ್ಯವಹಾರ ಅದಕ್ಕೆ ದರ್ಕಾರ್ ನಹಿರತಿ. ಬಾಬಾ ಅಂತಾರೆ ಸತ್ಯುಗದಲ್ಲಿ ಮ್ಯಾರೇಜ್ ಬಹಳ ವಿಜೃಂಭಣೆಯಿಂದ ನಡೀತಾವು, ಅಲ್ಲಿ ವರದಕ್ಷಿಣೆ ಕೊಡ್ತಾರೆ. ಮದುವೆ ಮಾಡಿ ವಧುವನ್ನ ಪತಿಯ ಮನೆಗೆ ಕಳಿಸುವಾಗ ಅವಳ ಜೊತೆಗೆ ಸೇವೆ ಮಾಡಲಿಕ್ಕೆ ಬಹಳಷ್ಟು ದಾಸ ದಾಸಿಯರನ್ನ ಕಳಿಸ್ತಾರೆ. ಆದ್ರೆ ಇಲ್ಲಿಗತ್ತೆ ನಾಗರ ಪಂಚಮಿ ಮಾಡಿದ್ರು, ದೀಪಾವಳಿ ಮಾಡಿದ್ರು, ನವರಾತ್ರಿ ಮಾಡಿದ್ರು, ಶಿವರಾತ್ರಿ ಮಾಡಿದ್ರು, ಕೃಷ್ಣ ಜನ್ಮಾಷ್ಟಮಿ ಮಾಡಿದ್ರು, ಇಂಥವೆಲ್ಲ ಅಲ್ಲಿ ಹಬ್ಬ ಇರಂಗಿಲ್ಲ ಅಂತಾರೆ ಬಾಬಾ. ಇವನ್ನೆಲ್ಲ ಮಾಡುವ ಅವಶ್ಯಕತೆಯಲ್ಲಿ ಇರಂಗಿಲ್ಲ. यह है ही संगम के त्योहार, जो भक्ति मार्ग में मनाए जाते हैं वहां तो सदैव खुशियां ही खुशियां है. ईगिदु संगम युग इल्लिदिवेल्ल हब्ब, इदना भक्ति मार्गदल्लि हब्ब आचरिस्तारे. सत्युगदल्लंतु बाबा हेळ्तारे सदैव खुशिये खुशी इरुत्तदे. अच्छा, मीठे मीठे सिकिल्लदे बच्चों प्रति मात पिता बाप दादा का याद प्यार और गुड मॉर्निंग. रूहानी बाप की रूहानी बच्चों को नमस्ते. रूहानी बच्चों की रूहानी बाप दादा को याद प्यार गुड मॉर्निंग और नमस्ते नमस्ते नमस्ते. धारणेगागी मुख्य सार, स्वदर्शन चक्र फिराते माया पर गुप्त रीति विजय प्राप्त करनी है. स्वदर्शन चक्र तिरुगिसुत्ता माये मेले ಗುಪ್ತ ರೀತಿಯಿಂದ ವಿಜಯವನ್ನ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಬಾಪ್ ಸಮಾನ್ ನಾಲೆಜ್ಫುಲ್ ಹೋಕರ್ ನಹೆ, ತಂದೆ ಸಮಾನ ಜ್ಞಾನಪೂರ್ಣರಾಗಿ ಇರಬೇಕು. ಎರಡನೇದು, ಬಾಪ್ ಜೋ ಹೇ ಜೈಸಾ ಹೇ ಉಸೆ ಯಥಾರ್ಥ ಬಿಂದಿ ರೂಪಮೇ ಜಾನ್ಕರ್ ಯಾದ್ ಕರ್ನಹೆ. ತಂದೆ ಯಾರಾಗಿದ್ದಾರೋ ಹೇಗಿದ್ದಾರೋ ಅವರನ್ನ ಯಥಾರ್ಥ ಬಿಂದು ರೂಪದಲ್ಲಿ ತಿಳಿದುಕೊಂಡು ನೆನಪು ಮಾಡಬೇಕು. बिंदु बन बिंदु बाप की याद में रहना है, भोला नहीं बनना है. बिंदुवागि बिंदु तंदे ನೆನಪಿನಲ್ಲಿರಬೇಕು, ಮುಗ್ಧರಾಗಬಾರದು. ವರದಾನ್, ಬಾಪ್ ಕೆ ಡೈರೆಕ್ಷನ್ ಪ್ರಮಾಣ ಸೇವಾ ಸಮಜ್ ಹರ ಕಾರ್ಯ ಕರ್ನೆ ವಾಲೆ ಸದಾ ಅಥಕ್ ಔರ್ ಬಂಧನ್ ಮುಕ್ತ ಭವ. ತಂದೆಯ ಮಾರ್ಗದರ್ಶನದ ಪ್ರಮಾಣ ಸೇವೆ ಎಂದು ತಿಳಿದು ಪ್ರತಿ ಕಾರ್ಯ ಮಾಡುವಂತಹ ಸದಾ ಅಥಕ್ ಮತ್ತು ಬಂಧನ್ ಮುಕ್ತ ಆಗಿರಿ. ಪ್ರವೃತ್ತಿಕೋ ಸೇವಾ ಸಮಜ್ಕರ್ ಸಂಭಾಲೋ ಬಂಧನ್ ಸಮಜ್ಕರ್ ನಹಿ. ಬಾಪ್ನೆ ಡೈರೆಕ್ಷನ್ ದಿಯಾ ಹೇ ಯೋಗ ಸೇ ಹಿಸಾಬ್ ಕಿತಾಬ್ ಚುಕ್ತ ಕರೋ. ಯಹ ತೋ ಮಾಲೂಮ್ ಹೇ ಕಿ ವಾ ಬಂಧನ್ ಹೇ ಲೇಕಿನ್ ಘಡಿ ಘಡಿ ಕಹನೆ ವಾ ಸೋಚನೆ ಸೇ ಔರ್ ಬಿ ಕಡಾ ಬಂಧನ್ ಹೋ ಜಾತಾ ಹೇ. ಬಾಬಾ ಮಕ್ಕಳಿಗೆ ಹೇಳಿದ್ದಾರೆ, ಪ್ರವೃತ್ತಿಯಲ್ಲಿ ಗೃಹಸ್ಥದಲ್ಲಿದ್ರೂ ಅಲ್ಲಿ ಸೇವೆ ಅಂತ ತಿಳಿದು ಸಂಭಾಲನೆ ಮಾಡಬೇಕು, ಬಂಧನ ಅಂತ ತಿಳಿಬಾರದು. ಬಾಬಾ ಮಕ್ಕಳಿಗೆ ಮಾರ್ಗದರ್ಶನ ಮಾಡಿದರೆ ಯೋಗದಿಂದ ನೀವು ಲೆಕ್ಕಾಚಾರವನ್ನ ಚುಕ್ತ ಮಾಡ್ಕೊಳ್ಬಹುದು. ನಿಮಗ್ ಗೊತ್ತಿದೆ ಅದು ಬಂಧನನೇ, ಆದ್ರೆ ಬಾರಿ ಬಾರಿಗೂ ಬಂಧನ ಬಂಧನ ಅಂತ ಯೋಚಿಸೋದ್ರಿಂದ ಅಥವಾ ಹೇಳೋದ್ರಿಂದ ಇನ್ನೂ ಅದು ಕಠಿಣ ಬಂಧನ ಆಗ್ತದಂತಾರೆ ಬಾಬಾ. और अंत घड़ी में अगर बंधन ही याद रहेगा तो गर्भ जेल में जाना पड़ेगा, इसलिए कभी भी अपने से तंग नहीं हो. बारी बारी बंधन इदे योचने माडोदु हेळोदु ई रीति माडिद्रे अदु कठिन बंधननु आगतदे. मत्ते अंतिमदल्लि शरीर बिडुवाग आ बंधन अंतने निमगे नेनप बंद्बिट्रे बाबा अंतारे गर्भ जेलिगे होगबेकागतैति. ಆದ್ದರಿಂದ ಬಂಧನ ಇದ್ರೂ ಸಹಿತ ಬಂಧನ ಅಂತ ನೆನಪು ಮಾಡ್ಕೋಬಾರದು, ಬಂಧನ ಅಂತ ಹೇಳಬಾರದು, ಮತ್ತದರಿಂದ ಸುಸ್ತನು ಆಗಬಾರದು. ಫಸೋ ಬಿ ನಹಿ ಔರ್ ಮಜಬೂರ್ ಬಿ ನಾ ಹೋ, ಖೇಲ್ ಖೇಲ್ ಮೇ ಹರ್ ಕಾರ್ಯ ಕರತೆ ಚಲೋ ತೋ ಅತಕ್ ಬಿ ರಹೆಂಗೆ ಔರ್ ಬಂಧನ್ ಮುಕ್ತ ಬಿ ಬಂತೆ ಜಾಯಂಗೆ. ಬಾಬಾ ಅಂತಾರೆ ಬಂಧನ ಇದೆ ಅಂತ ಅದರಲ್ಲಿ ಸಿಲುಕಿಕೊಳ್ಳೂನು ಬೇಡ್ರಿ, ಮತ್ತೆ ಏನ್ ಮಾಡೋದು ಅಂತೂ ನೀವು ಅನ್ಬಾರ್ದು. ಆಟ ಆಟದಲ್ಲಿ ಪ್ರತಿ ಕಾರ್ಯವನ್ನ ನೀವು
ನಡೀತಾ ಇದ್ದಾಗ ತಿಳಿತಾ ಇದ್ದಾಗ ಅರ್ಥಕ್ಕಾಗಿನೂ ಇರ್ತೀರಿ, ಮತ್ತೆ ನೀವು ಬಂಧನ್ ಮುಕ್ತರು ಆಗ್ತೀರಿ ಅಂತಾರೆ ಬಾಬಾ. ಸ್ಲೋಗನ್, ಬ್ರುಕುಟಿ ಕಿ ಕುಟಿಯಾ ಮೇ ಬೈಟ್ಕರ್ ತಪಸ್ವಿ ಮೂರ್ತಿ ಹೋಕರ್ ರಹೋ ಯಹಿ ಅಂತರ್ಮುಖತಾ ಹೇ. ಬ್ರುಕುಟಿಯ ಕುಟೀರದಲ್ಲಿ ಕುಳಿತುಕೊಂಡು ತಪಸ್ವಿ ಮೂರ್ತಿಗಳಾಗಿರಬೇಕು, ಇದೇ ಅಂತರ್ಮುಖತೆ ಆಗಿದೆ. ಅಚ್ಚಾ, ಓಂ ಶಾಂತಿ. ಕಡೆ ಕಂಡರು ಕಾಣ
ಮನದಾಗಿರುವೆ ಕಣ್ಣ ಮುಚ್ಚಾಲೆ ಆಟ ಆಡುತ್ತಿರುವೆ ನಿನ್ನ ಕಾಣಲೆಂದು ನಾನು ಹುಡುಕುತ್ತಿರುವೆ ಬಾಬಾನ ಆಟದಲ್ಲಿ ನಾನು ಮಗುವೆ ಎಲ್ಲ ಕಡೆ ಕಂಡರು ಕಾಣದಾಗಿರುವೆ ಕಣ್ಣ ಮುಚ್ಚಾಲೆ ಆಟ ಆಡುತ್ತಿರುವೆ ಓಂ ಶಾಂತಿ ಓಂ ಶಾಂತಿ.